ನಮ್ಮ ಅಣ್ಣನ ಮಗ ಜಾಕ್ ಅಂತ. ಹಾಯ್. ವಾವ್, ಹೂಸ್ ದಟ್? ಶೀಸ್ ಲೈಕ್ ಅನ್ ಏಂಜಲ್. ಅವಳೇ ನನ್ನ ಮಗಳು. ಮೆನಿ ಹ್ಯಾಪಿ ರಿಟರ್ನ್ಸ್ ಫಾರ್ ದಿ. ಥ್ಯಾಂಕ್ ಯು ಪಪ್ಪಾ. ಟುಗೆದರ್, ಓಕೆ? Say 1, 2, 3. Happy birthday to you. Happy birthday to you. Happy birthday, Papa. Happy birthday to you. Excuse me, Mrs. Shekhar. Yes? Nim figure nodidre. Ishtu dodda magale daale anta. I can't believe it. ಯಾರ್ ಹೇಳಿದ್ರು ನಾನು ಅವಳ ಸ್ವಂತ ತಾಯಿ ಅಂತ? ನಾನು ಅವಳ ಮಲತಾಯಿ. ಏನು ಮಡಿಕೇರಿಗೆ ಹೋಗ್ತೀಯಾ? ಇದರಲ್ಲಿ ನಗುವಂತದ್ದು ಏನಿದೆ? ಎಲ್ರೂ ಅಮೆರಿಕ ಯುರೋಪ್ ನೋಡಕ್ ಹೋಗ್ತಾರೆ, ಆದ್ರೆ ನೀನು ಮಡಿಕೇರಿ ಸ್ಮಾಲ್ ಪ್ಲೇಸ್ ಅದನ್ನ ನೋಡಕ್ ಹೋಗ್ತೀಯಾ? ನೀನು ಸ್ವಿಟ್ಜರ್ಲೆಂಡ್ಗೆ ಹೋಗ್ಬಾ. ರೈಟ್ ಪ್ಲೇಸ್? ಇಲ್ಲ, ನನಗ್ ಮಡಿಕೇರಿಯಲ್ಲಿ ಸಿಗೋ ಸಂತೋಷ ಬೇರೆ ಎಲ್ಲೂ ಸಿಗಲ್ಲ. ಅಂತದ್ದೇನಿದೆ ಸ್ಪೆಷಲ್ ಆ ಮಡಿಕೇರಿಲಿ? ನನ್ನ ಅಮ್ಮನ ನೆನಪುಗಳು. ವಾಟ್? ಪಾಪ, ನೀವು ಮೊದಲನೇ ಸಲ ಅಮ್ಮನ ಮೀಟ್ ಮಾಡಿದ್ದು ಮಡಿಕೇರಿಲಿ ಅಲ್ವಾ? ಹೌದು ಮಗಳೇ, ಅವಳನ್ನ
ಆ ದೇವರು ಕರ್ಕೊಂಡು ಹೋದ. ಅವಳು ಇನ್ನು ಬರೋದಿಲ್ಲ ಆರತಿ. ಇನ್ಮೇಲೆ ಇವರೇ ನಿನ್ ತಾಯಿ. ಇಟ್ಸ್ ಓಕೆ ಡಾರ್ಲಿಂಗ್. ಅವಳು ಅಲ್ಲಿಗೆ ಹೋಗ್ಬೇಕು ಅಂತ ಇಷ್ಟಪಡ್ತಿದ್ದಾಳೆ, ಹೋಗ್ಲಿ ಬಿಡಿ. ನೀವ್ ಹೇಗಿದ್ರು ಜರ್ಮನಿಗೆ ಹೋಗ್ತಾ ಇದೀರಾ ಅಲ್ವಾ? ಆಫ್ ಕೋರ್ಸ್. ನೀನ್ ಯಾವಾಗ ಮಡಿಕೇರಿಗೆ ಹೋಗ್ಬೇಕಂದಿದ್ಯಾ? ನೀವ್ ಯಾವಾಗ ಜರ್ಮನಿಗೆ ಹೋಗ್ತೀರಾ ಪಾಪ? ನಾಳೆನೆ. ಸರಿ, ಹಾಗಾದ್ರೆ ನಾನು ನಾಳೆನೆ ಹೋಗ್ತೀನಿ. ನೋ, ಅವಳೊಬ್ಬಳನೆ, ನಾನ್ ಕಳ್ಸೋದಿಲ್ಲ. ಆಮೇಲೆ ಜನ ಏನ ತಿಳ್ಕೊತಾರೆ, ಮಲ್ಮಗಳು ಅಂತ ವಯಸ್ಸಿಗೆ ಬಂದಿರೋ ಮಗಳನ್ನ ಒಬ್ಬಳನೆ ಕಳ್ಸದೆ ಅಂತ ಆಡ್ಕೊಳ್ಳೋದಿಲ್ವಾ? ಆದ್ರೆ ಮಮ್ಮಿ, ಅವರು ಅವ್ರು ಹೇಳ್ತಿರೋದು ಸರಿ. ಗುಲಾಬ್, ಸರಳ್ ಸಿಂಗ್, ಜಿ ಸಾಜಿ, ನೀವು ನಾಳೆ ಆರತಿ ಜೊತೆ ಹೋಗ್ಬೇಕು. ಸಿದ್ದಲ್ಲೇನ್ಗ ಮಡಿಕೇರಿಗೆ? ಅಚ್ಚಾ ಸರ್, ಥ್ಯಾಂಕ್ ಯು ಪಾಪ. ರಾಜಾ ಗೈಡ್ ಸಿಟಿಎಸ್ 999. ಕೌಸಲ್ಯ ಸುಪ್ರಜಾ ರಾಮ ಸೂರ್ಯ ಸಂಧ್ಯಾ ಪ್ರವರ್ತತೆ. ಅರೆ ಕ್ಯಾಬ್ ಹೇಳ್ರಿ ತೂ. ಸುಪ್ರಭಾತ ಹೇಳಿದ್ರೆ ಆ ದೇವ್ರೆ ಹೇಳ್ತಾರಲ್ವಾ, ಆ ಟ್ರಾಲಿ ಡ್ರೈವರ್ ಹೇಳೋದಿಲ್ವಾ? ಉತ್ತಿಷ್ಟ ಉತ್ತಿಷ್ಟ ಗೋವಿಂದ ಉತ್ತಿಷ್ಟ ಗರುಡ ಧ್ವಜ. ಇವನು ಕನ್ನಡ ಹೀರೋ ಉಪೇಂದ್ರ ಕಣೋ, ಇವನ್ಗಿಂತ ಗತಿ ಬಂತು? ನಮ್ ಗುರು ಉಪೇಂದ್ರ ಬಗ್ಗೆ ಏನ್ರ ಮಾತಾಡ್ರೆ ಇಲ್ಲೇ ಮರ್ಡರ್ ಮಾಡಿ ಊತ ಹಾಕ್ಬಿಡ್ತೀನಿ. ಹಾಗಾದ್ರೆ ನೀವು ಉಪೇಂದ್ರ ಅಲ್ವಾ? ಆ ಉಪೇಂದ್ರ ಸ್ಟಾರ್ ಹಂಗಿರೋದ್ರಿಂದ ಅವ್ನ್ ಫಿಲಂ ಸ್ಟಾರ್ ಆದ, ನಮ್ ಸ್ಟಾರ್ ಹಿಂಗಿರೋದ್ರಿಂದ ನಾವು ಸ್ಟಾರ್ ಮೇಕರ್ ಆಗಿದ್ದೀವಿ. ಅರ್ಥ ಆಯ್ತಾ? ಅಂದ್ರೆ 15 ರೂಪಾಯಿ ಟಿಕೆಟ್ ತಗೊಂಡು ಗಾಂಧಿ ಕ್ಲಾಸ್ ಅಲ್ಲಿ ಕೂತ್ಕೊಂಡು ವಿಷಲ್ಗಳು ಹೊಡ್ಕೊಂಡು ಸ್ಟಾರ್ಗಳು ರೆಡಿ ಮಾಡೋ ಅಂತ ಸಾಮಾನ್ಯ ಪ್ರೇಕ್ಷಕ, ಸ್ಟಾರ್ ಮೇಕರ್. ಈ ಸ್ಟಾರ್ಗಳನ್ನ ಅನುಕರಿಸುವಂತ ಜೂನಿಯರ್ ಉಪೇಂದ್ರ, ಡೂಪ್ಲಿಕೇಟ್ ಉಪೇಂದ್ರ, ಅಂದ್ರೆ ಸೂಪರ್ ಸ್ಟಾರ್ ಟ್ಯಾಕ್ಸಿ ಡ್ರೈವರ್ ರಾಜ. ಬಾಯ್. ಓಯ್, ನೀನ್ ಯಾರಾದ್ರೆ ನನಗೇನು? ನಾವು ಮಡಿಕೇರಿಗೆ ಹೋಗ್ಬೇಕು, ಗಾಡಿ ತೆಗಿ. ತೆಗಿಯಲ್ಲ. ಯಾಕೆ ತೆಗಿಯಲ್ಲ? ಪಾರ್ಟಿಗಳನ್ನ ಮಡಿಕೇರಿಯಿಂದ ರಾತ್ರಿಲ್ಲ ಕರ್ಕೊಂಡ್ ಬಂದಿದೀವಿ, ನಮಗ್ ಸುಸ್ತಾಗಿದೆ, ರೆಸ್ಟ್ ತಗೊಂಬೇಕು. ಬಾಯ್. ನೋಡಿ, ನನ್ ಮಾತು ಸ್ವಲ್ಪ ಕೇಳ್ತೀರಾ? ನಾವ್ ಈ ಊರಿಗೆ ಹೊಸಬ್ರು, ಯಾಕೋ ಏನೋ ಈ ಏರ್ಪೋರ್ಟ್ ಅಲ್ಲಿ ಒಂದ್ ಟ್ಯಾಕ್ಸಿನೂ ಕಾಣ್ತಿಲ್ಲ. ಪ್ಲೀಸ್ ಕೋಆಪರೇಟ್ ಮಾಡಿ. ನಿಮಗ್ ದುಡ್ಡು ಎಷ್ಟು ಬೇಕಾದ್ರೂ ಕೊಡ್ತೀನಿ. 500 ರೂಪಾಯಿ ತಗೊಳ್ಳಿ, 800 ರೂಪಾಯಿ ತಗೊಳ್ಳಿ, ನಿಮಗೆ ಎಷ್ಟು ಬೇಕೋ ಕೇಳಿ. ಗುರು, ಮಾತಾಡ್ ಗುರು. ಮೇಡಮ್, 500 ರೂಪಾಯಿ ಜಾಸ್ತಿ ಆಯ್ತು. ವಾಟ್? ಅದು ಗಾಡಿ ಮಡಿಕೇರಿ ಇದೆ, ರಾತ್ರಿ ಗಾಡಿ ಓಡಿಸ್ಕೊಂಡ್ ಬಂದಿದ್ನಲ್ಲ, ತುಂಬಾ ಸುಸ್ತಾಗ್ಬಿಟ್ಟು ಮಲಗ್ಬಿಟ್ಟಿದ್ದೆ, ಇವ್ರು ಬಂದು ಡಿಸ್ಟರ್ಬ್ ಮಾಡ್ಬಿಟ್ರು. ನೀವ್ ಬನ್ನಿ. ಕಮಲಯ್ಯ, ನಾವ್ ಕೇಳಿದ್ರೆ ಬರಲ್ಲ ಅಂದೆ, ಬೇಬಿ ಡಾಲ್ ಕೇಳಿದ್ರೆ ಓಕೆ ಅಂತಿದ್ಯಾ? ಏನ್ ವಿಷಯ? ಅದು ನನ್ ಗಾಡಿ, ನನ್ ಇಷ್ಟ, ನೀನ್ ಯಾರು ಕೇಳಕ್ಕೆ? ಗುದ್ಬಿಡ್ತೀನಿ ಹಾಕೊಂಡು. ಏ ಚಿಲ್ಟು, ನಾನು ಮೇಡಮ್ ಮುಂದೆ ಕುತ್ಕೊಂತೀವಿ, ಲಗೇಜ್ ಎಲ್ಲ ಹಿಂದೆ ಹಾಕು, ಈ ಟಪ್ಪಾಂಗು ಟಂಬ್ಲರ್ನ ಡಬ್ದಲ್ಲಿ ಹಾಕ್ಬಿಡು. ಮೇಡಮ್ ನೀವ್ ಬನ್ನಿ, ಬನ್ನಿ. ಮಡಿಕೇರಿ ಮಂಜಿನಂಗೆ
ಎದೆ ತುಂಬ ಪ್ರೀತಿ ಹರಿಸು ಕಾವೇರಿ ನದಿಯ ಹಂಗೆ ಏ ನಂದ ಚಂದ ತಂದ ಆ ಬ್ರಹ್ಮದೇವ ನಿನಗೆ ಕಂಗಾದ ನೋರು ಕನಸು ಕಂಗಾದ ನೋರು ಕನಸು ನೀ ತಂದೆ ಕಣ್ಣ ಒಳಗೆ ನೀ ಬಂದೆ ಬಾಳಿನಲ್ಲಿ ಮಡಿಕೇರಿ ಮಂದಿ ನಂಗೆ ಎದೆ ತುಂಬ ಪ್ರೀತಿ ಹರಿಸು ಕಾವೇರಿ ನದಿಯ ಹಂಗೆ ಏನಂದ ಚಂದ ತಂದ ಆ ಬ್ರಹ್ಮದೇವ ನಿನಗೆ ರಂಗಾದ ನೋರು ಕನಸು ರಂಗಾದ ನೋರು ಕನಸು ನೀ ತಂದೆ ಕಣ್ಣ ಒಳಗೆ ನೀ ಬಂದೆ ಬಾಳಿನಲ್ಲಿ ಮಡಿಕೇರಿ ಮಂಜಿ ನಂಗೆ ಸಾರಿ ಮೇಡಮ್ ನಿಮ್ಮ ಹೆಸರಲ್ಲಿ ಯಾವ ಬುಕ್ಕಿಂಗು ಆಗಿಲ್ಲ ನಾನು ನಾವು
ನಿನ್ನೆನೇ ಫೋನ್ ಮಾಡಿ ರಿಸರ್ವ್ ಮಾಡಿದೀವಿ. ಏ ಗುಲಾಬಿ, ನೀನು ಈ ಹೋಟೆಲ್ ಗೆ ತಾನೇ ಫೋನ್ ಮಾಡಿದ್ದು? ಬುಕ್ಕಿಂಗ್ ಮಾಡಿದ್ದೆ ಬೇಬಿ ಡಾಲ್, ಆದ್ರೆ ಈ ಹೋಟ್ಲಲ್ಲೆಲ್ಲ ಆಗ್ರಾ ತಾಜ್ ಅಲ್ಲಿ ಇತ್ಲ ಕಡೆ ಹೆಣ್ಣು ಆಗದೆ ಅತ್ಲ ಕಡೆ ಗಂಡು ಆಗದೆ ಮಧ್ಯದಲ್ಲಿ ಎಡಬಿಡಂಗಿ ಹುಟ್ಟಬಿಟ್ಟೆ. ನೀನ್ ಮಾಡೋ ಕೆಲಸನೇ ಎಡಬಿಡಂಗಿ. ನಿನ್ ತಲೆನೂ ನೆಟ್ಟಿಗಿಲ್ಲ, ಎಲ್ಲ ಉಲ್ಟಾ. ಸಾರಿ ಬೇಬಿ, ಸಾರಿ ಮೈ ಫುಟ್. ಎನಿವೆ ನೋಡಿ ಸರ್, ಬಾಂಬೆಯಿಂದ ಬಂದಿದ್ದೀವಿ, ಹೇಗಾದ್ರೂ ಮಾಡಿ ಎರಡು ರೂಮ್ ಕೊಡಿ. ಐ ಆಮ್ ಸಾರಿ ಮೇಡಂ, ಈ ಹೋಟ್ಲಲ್ಲ, ಮಡಿಕೇರಿಯಲ್ಲಿ ಯಾವ ಹೋಟ್ಲಲ್ಲೂ ರೂಮ್ ಸಿಗಲ್ಲ ಮೇಡಂ. ಯಾಕೆ? ಈಗ ನಮ್ಮ ಸೀಸನ್, ಅದು ಅಲ್ಲದೆ ಇಲ್ಲಿ ಬಹಳ ದೊಡ್ಡ ಕಾನ್ಫರೆನ್ಸ್ ನಡೀತಾ ಇದೆ. ಈ ಹೋಟ್ಲಲ್ಲ, ಮಡಿಕೇರಿಯಲ್ಲಿ ಎಲ್ಲ ಹೋಟ್ಲುಗಳು ಫುಲ್ ಆಗಿವೆ. ಈಗೇನ್ ಮಾಡೋದು? ಎಲ್ಲಿರೋದು ಮೇಡಂ? ನೀವ್ಯಾಕ್ ತಲೆ ಕೆಡಿಸ್ಕೊಂತೀರ? ನನ್ನ ಜೊತೆ ಬನ್ನಿ. ಎಲ್ಲಿಗೆ? ನಾನು ಕರ್ಕೊಂಡು ಹೋಗೋ ಜಾಗ ಪಂಚತರ ಹೋಟ್ಲ್ ಅಲ್ಲ, ನೂರಾರು ತಾರೆಗಳಿರೋ ಜಾಗ. ಅಲ್ಲಿ ರೂಮ್ ಸಿಗುತ್ತೋ ಇಲ್ವೋ, ಹೃದಯದ ಬಾಗಿಲು ಯಾವಾಗಲೂ ತೆಗೆದೇ ಇರುತ್ತೆ. ಇಲ್ಲಿ ದುಡ್ಡುಗೋಸ್ಕರ ನಿಮ್ ಸೇವೆ ಮಾಡ್ತಾರೆ, ಅಲ್ಲಿ ಹೃದಯದಿಂದ ಸೇವೆ ಮಾಡ್ತಾರೆ. ಬನ್ನಿ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ್ದಪ್ಪ ಅಂತ ಜಾಗ? ಬನ್ನಿ ಮೇಡಮ್, ಬನ್ನಿ. ಇದೇ ಇದೇ ನಾನು ಹೇಳಿದ್ದು, ನೀವು ಉಳ್ಕೊಳ್ಳೋ ಅಂತ ನೂರಾರು ತಾರೆಗಳಿರೋ ಜಾಗ. ಸುಳ್ಳು ಹೇಳೋದ್ರಲ್ಲಿ ರಾಜ ನೀನು ಬೇಬಿ ಡಾಲ್. ಕುರುಡ ಕೂಡ ಇದನ್ನ ಫೈವ್ ಸ್ಟಾರ್ ಹೋಟೆಲ್ ಅಂತ ಹೇಳಲ್ಲ. ಓ ಹೆಲ್, ವಾಟ್ ಎ ಬೋರಿಂಗ್ ಪ್ಲೇಸ್. ಯಾ ಛೀ, ಇದು ಹೋಟೆಲ್ಲೋ ಇಲ್ಲ ಮುಸಾಫಿರ್ ಖಾನನೋ. ನಮ್ ಬೇಬಿ ಡಾಲ್ ಇಲ್ಲಿರಕ್ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ಏನೋ ಹೋಗ್ಲಿ ಪಾಪ ಅಂತ ಒಳ್ಳೆ ಜಾಗ ಕರ್ಕೊಂಡ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತೀಯ. ನಿನಗೆ ಇಷ್ಟ ಬಂದಿದ್ದ ಜಾಗ ಹೋಗು, ಸಾಯ್ ಹೋಗು, ಚಪ್ಪಡ್ ಕಾಲೋನಿಗೆ ಹೋಗು. ನಾನಲ್ಲ ಚಪ್ಪಟ್, ನೀನ್ ಚಪ್ಪಟ್, ನಿಮ್ಮ ಅಪ್ಪ ಚಪ್ಪಟ್. ನಿಮ್ಮಿಬ್ರಿಗೂ ಇಷ್ಟ ಇಲ್ಲದೆ ಹೋದ್ರೆ ಫುಟ್ಪಾತ್ ಅಲ್ಲಿರಿ, ನಾನು ಈ ಮನೇಲೇ ಇರ್ತೀನಿ. ರಾಜ, ಇದು ಯಾರ್ದಾದ್ರೂ ಮನೆನಾ? ಹೌದು ಮೇಡಮ್, ನಮ್ ಚಿಕ್ಕಪ್ಪ ಚಿಕ್ಕಮ್ಮಂದು. ನಮ್ದೇನಿದ್ರು ಬರೀ ಗೆಟಪ್ ಸೆಟಪ್ ಎಲ್ಲ ಅವ್ರದೇನೆ, ಈ ಜೀಪ್ ಅವ್ರದೇನೆ, ನಾ ಬರೀ ಡ್ರೈವರ್. ನಿನ್ನ ಸ್ವಂತ ಚಿಕ್ಕಪ್ಪನ? ಇಲ್ಲ ಮೇಡಮ್, ಇದು ರಕ್ತ ಸಂಬಂಧ ಅಲ್ಲ, ಹೃದಯಗಳ ಸಂಬಂಧ. ನನ್ನ ಅಪ್ಪ ಅಮ್ಮನಿಗಿಂತ ಚೆನ್ನಾಗಿ ನೋಡ್ಕೊಂಡಿದಾರ ಅವರು. ಏ ಚಿಲ್ಟು, ಬಾರೋ, ಚಿಕ್ಕಪ್ಪನ ಕರಿಯೋ, ಮೇಡಮ್ ಬಂದಿರ ಅಂತ ಹೇಳೋ. ಅಂಕಲ್, ರಾಜ ಮನೆಗೆ ಒಬ್ರು ಮೇಡಮ್ ನ ಕರ್ಕೊಂಡ್ ಬಂದಿದಾನೆ. ಮೇಡಮ್ಮ, ಇವ್ರ ನಮ್ ಚಿಕ್ಕಪ್ಪ ಪೂಣಚ್ಚ ಅಂತ, ಇವ್ರ ನಮ್ ಚಿಕ್ಕಮ್ಮ ಕಾವೇರಮ್ಮ ಅಂತ. ತುಂಬಾ ತುಂಬಾ ಲಕ್ಷ್ಮಿ ಆಗಿದ್ಯಮ್ಮ. ಈ ನಮ್ಮ ಮಡಿಕೇರಿ ಅನ್ನೋ ಬಂಗಾರದ ಓಲೆ ಮಧ್ಯ ಈ ಹೊಳೆಯೋ ವಜ್ರ ಇಟ್ಟಾಗಿದೆಯಮ್ಮ ನೀ ಬಂದಿದ್ದು. ಏನಮ್ಮ ನಿನ್ ಹೆಸರು? ಆರ್ತಿ. ಆರ್ತಿ, ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆಯಮ್ಮ. ನಿನ್ ರೂಪಕ್ಕೆ ತಕ್ಕನಾಗಿದೆ ಹೆಸರು. ಕೆಲವರು ಹೆಸರು ಇಟ್ಕೊಂಡಿರ್ತಾರೆ ಸೌಂದರ್ಯ ಅಂತ, ಮುಖ ನೋಡಿದ್ರೆ ಬಿತ್ರಿ ತರ ಇರ್ತಾರೆ. ವಿದ್ಯಾಮೂರ್ತಿಗಳು ಅಂತ ಹೆಸರು ಇಟ್ಕೊಂಡಿರ್ತಾರೆ, ಎದೆ ಸಿಡಿದ್ರೆ ಎರಡು ಅಕ್ಷ ಇರೋದಿಲ್ಲ. ಕುಬೇರ ಅಂತ ಹೆಸರು ಇಟ್ಕೊಂಡಿರ್ತಾರೆ, ಜೋಬಲ್ಲಿ ಎರಡು ಕಿಲುಪ್ ಕಾಸು ಇರೋದಿಲ್ಲ. ಆದ್ರೆ ನಿನ್ನ ವಿಷಯದಲ್ಲಿ ನೋಡಮ್ಮ, ರೂಪಕ್ಕೆ ತಕ್ಕನಾಗಿದೆ ನಿನ್ ಹೆಸರು. ವಾ ವಾ ವಾ, ತುಂಬಾ ತುಂಬಾ ಚೆನ್ನಾಗಿದೆ. ಅದು ಚೇಪ್ ನೋಡಮ್ಮ, ನೀನ್ ಯಾವ ಹೋಟ್ಲಗೂ ಹೋಗ್ಬೇಕಾಗಿಲ್ಲ, ನಿನಗೆ ಇಷ್ಟ ಬಂದಷ್ಟು ದಿವಸ ಇಲ್ಲೇ ಇರಬಹುದು. ಬಾ ಅಮ್ಮ, ಬಾ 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 ಬಾ. ಒಂದ್ ನಿಮಿಷ. ಒಂದ್ ನಿಮಿಷ ಚಿಲ್ಟು, ಎತ್ಕಮ್ಮ ತನ್ಪಿಡಿ ಲಗೇಜ್ ನ, ಏನ್ ನೋಡ್ತಾ ಇದೀಯಾ? ಏಯ್ ಎತ್ಕಮ್ಮ ನೀ. ಆಂಟಿ, ಇದೇನು? ಇದು ಆರ್ತಿ ಅಮ್ಮ. ಆರ್ತಿನಾ? ಮನೆಗ್ ಬರೋ ಹೆಣ್ಮಗಳು ಲಕ್ಷ್ಮಿ ಇದ್ದಾಗೆ ಆರ್ತಿ ಮಾಡಿ ಒಳಗ್ ಕರ್ಕೋಬೇಕು, ಅದು ನಮ್ ಸಂಪ್ರದಾಯ. ನೀವು ಸ್ವಲ್ಪ ದಿನ ಇರ್ತಿರಲ್ಲ, ನಿಮ್ಗೆ ಗೊತ್ತಾಗುತ್ತೆ ಪ್ರೀತಿ ಪ್ರೇಮ ವಿಶ್ವಾಸ ಅಂದ್ರೆ ಏನು ಅಂತ. ಬಾಮ್ಮ ಬಾಮ್ಮ, ಬಲಗಾಲ ಒಳಗಡೆ ಇಟ್ಟು ಬಾಮ್ಮ. Thank you.
ಮೇಡಮ್ ಸ್ವಲ್ಪ ಈ ಕಡೆ ಬನ್ನಿ. ನಾನು ಹೀಗೆಲ್ಲ ನಿಂತ್ಕೊಂಡ್ಬಾರ್ದು, ನಾನು ಏರಿಯಲ್ಲಿ ತುಂಬಾ ಫೇಮಸ್, ಜೂನಿಯರ್ ಉಪೇಂದ್ರ ಅಂತಾರೆಲ್ಲ ನನ್ನ. ಹಾಯ್ ಹಾಯ್, ಇದೇ ನಮ್ ಟ್ಯಾಕ್ಸಿ ಸ್ಟ್ಯಾಂಡ್ ನೋಡಿ ನೋಡಿ. ಏ ರಾಜಾ, ನಮ್ ಬೇಬಿ ಡಾಲು ಬಾಂಬೆಯಿಂದ ನಿನ್ನ ಟ್ಯಾಕ್ಸಿ ಸ್ಟ್ಯಾಂಡ್ ನೋಡಕ್ ಬಂದಿಲ್ಲ. ಬುದ್ಧರ ಮುಖ ಮಂಗಳೂರ್ ಬಜ್ಜಿ ಆಡ್ಬೇಕು ನಿನ್ನ ಅಣ್ಣಾ ಕೈ ಜಾಯಕ್ಕೆ ಬೈತಿಯ ನನ್ ಮುಂದೇನೆ. ಏ ಸರಳ್, ದೇಖೋ ಕ್ಯಾ ಕಹ ರಹಾ ಹೈ. ಅವನ್ನ ಬಜ್ಜಿ ಮಾಡ್ತೀಯ? ರಾಜ ನಡಿ, ಬೇರೆ ಏನಾದ್ರೂ ನೋಡು. ಮೇಡಮ್ ಹೇಳಿದ್ ಬಿಡ್ತಾ ಇದೀನಿ ನಿನ್ನ. ಮೇಡಮ್, ನನ್ನ ಹಳೆ ಚಡ್ಡಿ ದೋಸ್ತ ಒಬ್ಬ ಇದ್ದಾನೆ, ಅವನ ಪರಿಚಯ ಮಾಡ್ಕೊಡ್ತೀನಿ ನಿಮ್ಗೆ, ಬನ್ನಿ. ಅರೆ ಸರ್ದಾರ್! ಅರೆ ಕೊನ್ ಭಾಯ್! ಅರೆ ಅವನ! ಅರೆ ರಾಜ, ಮೇರೆ ಯಾರ್, ಮೇರೆ ಜಿಗ್ರಿ ದೋಸ್ತ. ಮೇಡಮ್, ಇವರು ನಮ್ಮ ಸಂಘಕ್ಕೆ ರಾಷ್ಟ್ರಪತಿಗಳು. ನಾವು ಪೇಟೆಗೆ ಹೋಗ್ಬೇಕಾಗಿತ್ತಲ್ವಾ, ಮರ್ತೇ ಬಿಟ್ವಿ. ಸರ್ದಾರ್, ಇವ್ರಿಬ್ರು ಇವ್ರು ನೋಡ್ಕೊಳಕ್ ಬಂದಿರೋರು. ನೀನ್ ಇವ್ರು ನೋಡ್ಕೊಳ್ಬೇಕು. ಕುಚ್ ಕುಚ್ ಹೋತಾ ಹೈ ಪರಾಣಿ ಐ ಆಯ ಆಯ ಚಾಡ ಆಯ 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 ಬನ್ನಿ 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 ತೂ ಉದರ ಬೈಠೆ ತೂ ಉದರ ಬೈಠೆ ತೂ ಉದರ ಬೈಠೆ ಅಯ್ಯ ಕೊಯ್ ನಯ್ಯ. ಅರೆ ಕಲ್ಲು, ಮರ್ಕೇರಿಗೆ ಅತ್ತ ಚಾಯ್ ಬನಾರೆ ಮಕನ ಮಾರ್ಕೆ. ಅರೆ ಅರೆ ಯಾರ್, ಇದ್ರ ಬಹುತ್ ಸೆಕೆ ಹೈ ಸಟರ್ ಉದರ. ಏಯ್ ತುಂಬ ಉದರ. ಏಯ್ ನಾನ್ ತಗ್ಯಲ್ಲ. ಯಾಕೆ ಟೈತಾ, ನಾನ್ ಹೆಲ್ಪ್ ಮಾಡ್ತೀನಿ. ಅರೆ ಕ್ಯಾ ಯಾರ್ ಇತನಾ ಜಿದ್ದಿ ಕರ್ತಾ, ತೂ ಕ್ಯಾ ಪೊರ್ಗಿ ಹುಡ್ಗಿ. ಏಯ್ ಇಡಿಯಟ್, ಅವಳು ಹುಡ್ಗಿನೆ, ಅದಕ್ಕೆ ನಾಚ್ಕೋತಾಳೆ. ಚೋಕ್ರಿ, ಅರೆ ಯಾರ್, ಅದಕ್ಕೆ ನಿನ್ನ ತಪ್ಕೊಂಡಿದ ತಕ್ಷಣ ಮೇರೆ ದಿಲ್ಮೆ ಗಂಟಿ ಬದತೀತಿ. ಅರೆ ಡಂಗ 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 ಡಂಗ. ಅರೆ ಚೋಕ್ರಿ, ನನ್ ಹುಡ್ಗಿ ಏನ್ಬೇಡ. ಅರೆ ಮೇರೆ ಯಾರ್, ಕುಚ್ಚು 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 ಡಂಗ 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 ಡಂಗ. ಅರೆ ಬಲ್ಲೆ ಕುಚ್ಚು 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 ಕುಚ್ಚು. ಹಲೋ, ನಾನು ಆರ್ತಿ ಮಾತಾಡ್ತಿದ್ದೀನಿ. ಹೇಳೋ, ಪಾಪಕ್ ಫೋನ್ ಕೊಡಿ. ಅವ್ರು ಜರ್ಮನಿಯಿಂದ ಇನ್ನು ವಾಪಸ್ ಬಂದಿಲ್ಲ. ಯಾವಾಗ ಬರ್ತಾರೆ? ಇನ್ನು ಸ್ವಲ್ಪ ದಿನ ಆಗ್ಬೋದು. ಪಾಪ ಫೋನ್ ಮಾಡಿದ್ರೆ, ನಾನ್ ತಾಜ್ ಹೋಟೆಲ್ ಅಲ್ಲಿಲ್ಲ, ಪೂರ್ಣಚ ಅಂತ ಒಬ್ರು ಅಂಕಲ್ ಇದ್ದಾರೆ, ನಾನು ಅವ್ರ ಮನೇಲಿ ಇದ್ದೀನಿ. ಅವ್ರ ಅಡ್ರೆಸ್ ಬರ್ಕೊಳ್ಳಿ. ಹಲೋ, ಹಾ, ಅಡ್ರೆಸ್ ನ ಫ್ಯಾಕ್ಸ್ ಮಾಡು. ಹಲೋ ಹಲೋ, ತಾಷ್ನಲ್ಲಾದ್ರೂ ಇರ್ಲಿ, ತಿಪ್ಪೆನಲ್ಲಾದ್ರೂ ಇರ್ಲಿ, ನನಗೆ ಐ ಡೋಂಟ್ ಕೇರ್. ಅದಕ್ಕೆ ಡಿಸ್ಕನೆಕ್ಟ್ ಮಾಡಿದೆ. ನಾಟಕ ಆಡೋದ್ರಲ್ಲಿ ನಂಬರ್ ಒನ್ ಚೀನಿ. ನಾಟಕ ಆಡೋದನ್ ಕಲ್ಸಿದ್ದು ನೀನೇ ಅಲ್ವಾ? ಶಾಬಾಷ್. ನಾನ್ ಹೇಳ್ದಂಗೆಲ್ಲ ನೀನ್ ಕೇಳ್ತಾ ಇದ್ರೆ ನಮ್ಮ ಸೂಪರ್ ಪ್ಲಾನ್ ಎಲ್ಲ ಸಕ್ಸಸ್ ಆಗೋದು ಖಂಡಿತ. ಈ ಆಸ್ತಿ ಎಲ್ಲ ನನ್ನ ಹೆಸರಿಗೆ, ಐ ಮೀನ್ ನಮ್ಮ ಹೆಸರಿಗೆ. ಆಮೇಲೆ ಆರ್ತಿ, ಆರ್ತಿ ನೋಡ್ಕೊಳ್ಳಕ್ಕೆ ನಾನಿದ್ದೀನಲ್ಲ. ಮೇಡಮ್. ಎಸ್ ರಾಜಾ. ಇಟ್ಕೊಳ್ಳಿ. ಏನಿದು? ಈ ಊರಿಗೆ ಬಂದಿರೋ ಟೂರಿಸ್ಟ್ ಗಳನ್ನ ಅಂಗಡಿ ಕರ್ಕೊಂಡೋದ್ರೆ ಕಮಿಷನ್ ಕೊಡ್ತಾರೆ. ಗುಡ್, ಇದು ನಿನಗೆ ಕೊಟ್ಟಿದ್ದು, ನೀನೇ ಇಟ್ಕೋ. ನಿಮ್ಮ ಹತ್ರ ನಾನು ಹ್ಯಾ ಕಮಿಷನ್ ತಗೊಳ್ಳಿ? ಇಲ್ಲ, ಇದು ನೀವೇ ಇಟ್ಕೊಳ್ಳಿ. ನಿಜವಾಗ್ಲೂ ಥ್ಯಾಂಕ್ ಯು ರಾಜಾ. ಹ್ಯಾಪಿ ಥ್ಯಾಂಕ್ ಯು, ಹ್ಯಾಪಿ ಥ್ಯಾಂಕ್ ಯು, ಹ್ಯಾಪಿ ಥ್ಯಾಂಕ್ ಯು. ನೋ,
ನಾನ್ ಥ್ಯಾಂಕ್ ಯು ಹೇಳಿದಾಗ ನೀನು ಯು ಆರ್ ವೆಲ್ಕಮ್ ಅಂತ ಹೇಳಬೇಕು. ಹೇಳು ಹೇಳು ರಾಜ. ಯು ಕಮ್ ಕಮ್ ಯು ಕಮ್ ಕಮ್ ಯು ಕಮ್ ಕಮ್. ನೋ ಯು ಆರ್ ವೆಲ್ಕಮ್. ಈಗ ಹೇಳು. ಕರ್ತವ್ಯ ಮೇಡಮ್. ಟ್ಯಾಕ್ಸಿ ಬಾಡಿಗೆನೂ ಕೇಳಲ್ವಾ? ದುಡ್ಡೆಲ್ಲ ಹೋಗುತ್ತೆ ಮೇಡಮ್, ನಾನು ಇಲ್ಲೇ ಇರ್ತೀನಿ, ನೀವು ಇನ್ನು ಸ್ವಲ್ಪ ದಿನ ಇಲ್ಲೇ ಇರ್ತೀರಲ್ವಾ? ರಾಜ ಬಾಯಿಲಿ, ಸ್ವಲ್ಪ ದಿನ ಅಲ್ಲ ತುಂಬಾ ದಿನ ಇಲ್ಲೇ ಇರ್ತೀನಿ, ಇದನ್ನಿಟ್ಕೋ. ಇಷ್ಟೊಂದ? ನಾನ್ ಚಿಂಟು ಹತ್ರ ಎಲ್ಲ ಲೆಕ್ಕ ಕೇಳಿದೀನಿ. 800 ರೂಪಾಯಿ ಟ್ಯಾಕ್ಸಿ ಬಾಡಿಗೆ, 200 ರೂಪಾಯಿ ನಿನಗೆ ಬಕ್ಷೀಸ್. ಬಕ್ಷೀಸ? ಹೌದು, ನಾನು ನಿಮ್ಮ ಹತ್ರ ಬಕ್ಷೀಸ್ ಯಾಕೆ ತಗೊಳ್ಳಿ? ಯಾಕೆ ತಗೋಬಾರ್ದು? ಇಲ್ಲ, ನಾನು ನಿಮ್ಮ ಹತ್ರ ಬಕ್ಷೀಸ್ ತಗೋಬಾರ್ದು. ಅದೇ, ಯಾಕೆ ತಗೋಬಾರ್ದು? ಯಾಕಂದ್ರೆ ಬೇರೆಯವರೆಲ್ಲ ಬೇರೆ ತರ, ನೀವು ಬೇರೆ. ನಾನು ಬೇರೆನಾ? ಅಲ್ಲಲ್ಲ, ಅಂದ್ರೆ ನೀವು ಒಂಥರ ನಮ್ಮೋರ್ ತರ, ಅದಕ್ಕೆ ಅದಕ್ಕೆ ಕೊಡ್ತಿದ್ದೀನಿ. ತಗೋ ತಗೋ. ಥ್ಯಾಂಕ್ ಯು. ಯು ಕಮ್ ಕಮ್ ಮೇಡಮ್, ಯು ಕಮ್ ಕಮ್ ಯು ಕಮ್ ಕಮ್. ರಾಜಾ, ಗಾಡಿ ತೆಗಿ, ನಾವು ಮಾರ್ಕೆಟ್ ಹೋಗ್ಬೇಕು. ನಾವು ಮಾರ್ಕೆಟ್ ಬರಲ್ಲ. ಯಾಕಪ್ಪ? ಇವತ್ ನಮ್ ಗುರು ಮನ್ಸು ಸರಿ ಇಲ್ಲ. ಏಯ್ ಡ್ರೈವರ್, ಗಾಡಿ ಸರಿಯಾಗಿದೆಯಾ ತಾನೆ? ಏನಂದೆ, ನನಗೆ ಡ್ರೈವರ್ ಅಂತೀಯಾ? ಯಾಕೆ ಬಿಟ್ಟಿ ಓಡಿಸ್ತೀಯಾ? ಬಾಡಿಗೆ ತಗೊಳಲ್ಲ. ಕಣ್ಗುರಿ ನೋಡ್ಕೊಂತೀನಿ ನೀನ್ನ. ಏನಂದೆ, ನಿನ್ನ ಕೂತ್ಕೊಂಡ್ರೆ ಮಕ್ಕ ಬರ, ನನಗೆ ಅವಾಜ್ ಹಾಕ್ತೀಯಾ? ಚಿಕ್ಕು, ಮೂಗು ಮೂಗೆ ತಿಂದಾಕ್ ಬಿಟ್ಟಿದ್ದಿಲ್ಲ ನೀ. ಇವನ್ ಹೀಗ್ ದಾರಿಗ್ ಬರಲ್ಲ, ಇರು, ಇವನ್ಗೆ ಒಂದ್ ಐಡಿಯಾ ಮಾಡ್ತೀನಿ. ಮೇಡಮ್ ನಮ್ಮನ್ ಹೊಗಳ್ತೀಯಾರ? ಹೇಳ್ತು, ನೀವಿಬ್ರು ಸುಳ್ಳೇನ ಹೇಳ್ತಿಲ್ಲ ತಾನೆ? ಅಯ್ಯೋ ಸುಳ್ಳಿಲ್ಲ, ನನ್ ಮೇಲೆ ಹಣ ಇಡ್ತೀಯ? ಗುದ್ದ ಅಂದ್ರೆ ಸುಮ್ನಿರು. ಈ ಚುಂಟು ಮೇಲಾಣೆ ಸುಮ್ಮನಿರೋ.
ಏಯ್ ಮೂ ಬಂದ್ಕರ್ ಏಯ್ ನಮ್ ಬೇಬಿ ಡಾಲ್ ನಿನ್ ಬಗ್ಗೆ ಏನೇನ್ ಹೇಳಿದ್ಲು ಗೊತ್ತಾ ಏನೇನ್ ಹೇಳಿದ್ರು ನೀನು ತುಂಬಾ ಸುಂದರವಾಗಿದ್ಯಾ ಅಂದ್ಲು ಅಂದ್ರೆ ನಾ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ಯಾ ಆಮೇಲೆ ಏನಂದ್ರು ಎಷ್ಟು ಚೆನ್ನಾಗಿ ಹಾಡ್ತಾನೆ ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಎಂತ ಬುದ್ಧು ಬುದ್ಧ ಗೌತಮ ಬುದ್ಧ ಜಗವೆಲ್ಲ ಮಲಗಿರಲು ಒಬ್ಬನೇ ಒಬ್ಬ ಅಂತ ಅವನೇ ಗೌತಮ ಬುದ್ಧ ಆದ್ರೆ ಒಂದು ವಿಷಯ ಏನದು ವಿಷಯ ಹೇಳ ಏ ಆ ಚಪ್ಪಣ್ಣ ಕೇಳ್ತಿ ಹೇಳ ಬೇಗ ನಿನ್ನ ಡ್ರೆಸ್ಸಿಂಗ್ ಸ್ಟೈಲ್ ಚೆನ್ನಾಗಿಲ್ಲ ನೀ ನಡೆಯೋ ಸ್ಟೈಲ್ ಚೆನ್ನಾಗೇ ಇಲ್ಲ ನಿನ್ನ ಫಿಲಂ ಹೀರೋ ಸ್ಟೈಲ್ ಅವಳಿಗೆ ಇಷ್ಟನೇ ಇಲ್ಲ ಹಾಗಾದ್ರೆ ನಾನು ಯಾವ ರೀತಿ ಇದ್ರೆ ಅವ್ರಿಗೆ ಇಷ್ಟ ನಮ್ ಬೇಬಿ ಡಾಲ್ಗೆ ಕೊಡುಗು ಅಂದ್ರೆ ಇಷ್ಟ ಕೊಡುಗಿನ ವೀರ ಅಂದ್ರೆ ತುಂಬಾ ಇಷ್ಟ ಅಲ್ಲ ಕೊಡುಗಿನ ಮಹಾರಾಜ ಅಂದ್ರೆ ಇಷ್ಟ ಅದೋ ಇಷ್ಟ ಕೊಡುಗಿನ ಸಿಪಾಯಿ ಅಂದ್ರೆ ಹಾಯ್ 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 ಕೊಡಗಿನ ಕಂಡು ಬೆಂಕಿಯ ಚೆಂಡು ಈ ಮಣ್ಣ ನೆತ್ತಿಗಿಟ್ಟು ಕತ್ತಿ ಎತ್ತುವ ಕೊಡಗಿನ ನೋಟು ಆಗಿರ ಪಾಟು ಹುಲಿ ಪಾಲ್ ಕುಡಿ ಚಾಯಿಂಗ ಕಟ್ಟಿ ಕೊಡವೈಗ ಈ ಜ್ವಾರೆ ಕೊಡವ ಭೂಮಿಕ್ಕು ಈ ಜೀವ ನಂಗಡ ನಾಡುಕ್ಕು ಗಾಳಿಯು ಗಂಧ ತುಂಬಿದೆ ಈ ಚಂದ ಜಗದಲ್ಲಿದೆ ಕೊಡಗಿನ ಗಂಡು ಬೆಂಕಿಯ ಚೆಂಡು ಈ ಮಣ್ಣನೆ ತಿಗಿಟ್ಟು ಕಟ್ಟಿ ಎತ್ತುವ ಕೊಡಗಿನ ನೋಡು ಆಗಿರ ಪಾಟು ಹುಲಿ ಪಾಲ್ ಕುಡಿ ಚಾಯಿಂಗ ಕಟ್ಟಿ ಕೊಡವೈಂಗ Fisherman, if he's seen Natalie catch Adanu, Lamado Gaga season, Milana made in heaven, all unto Tumba fashion girl. Beautiful smile, put in Tumba Kulu, Jeeva, what he gave me, Saladi Kayu Tari Rati Sigutala, Arati Sigutala. ಸರಿಯನು ತಾಳ ಈ ಹೃದಯದ ತಾಳ ಮೊದಲ ಸಲ ಅವಳ ನೋಡಿದೆ ಲವ್ ಮಾಡಿದೆ ಹೊಸದಾಗಿದೆ ಪ್ರೇಮ ರೋಗದಲ್ಲಿ ಸುಖವಿದೆ ಸವಿಯಾಗಿದೆ ಎದೆ ಕಂಸಾಳೆಯ ಹಾಡಿದೆ ರತಿ ಸಿಗುತ್ತಾಳ ಆರತಿ ಸಿಗುತ್ತಾಳ ಸರಿಯನು ತಾಳ ಈ ಹೃದಯದ ತಾಳ ಅರರರೆ ಕೇಳು ಮಗಲ್ಲವ್ಗೆ ಇಲ್ಲ ಬ್ರೇಕು ಆಹ ಶಾಕುಂತ್ಲೆಗು ಶಾಕು ಪಿಳಿ ಪಿಳಿ ಕಣ್ಣಿನಾಗೆ ಗುಡು ಮಾಡೈತೆ ಚೌಡಿ ಗುಂಡಿ ಗೆಲಿ ಐತೆ ಹಳ್ಳಿ ಹೈದ ಢಿಲ್ಲಿ ಹೈದ ಯಾರನು ಬಿಡಕ್ಕಿಲ್ಲ ಇದಕ್ ಫಾದರ್ ಮದರ್ ಇಲ್ಲ ಮುಚ್ಚು ಮರ ಯಾಕೆ ಮರಿ ಬಾಯ್ ಬಿಟ್ಟು ಹೇಳು ಲವ್ ಮಾಡಿಕೊಂಡೆ ಬಾಳು ಸಿಗುತ್ತಾಳ ರತಿ ಸಿಗುತ್ತಾಳ ಸರಿಯನ್ನು ತಾಳ ಈ ಹೃದಯದ ತಾಳ ಹೃದಯದ ಕೋರಿಕೆಯ ಕೇಳಿಸಿಕೊಚ್ಚಲು ಅಮ್ಮ ನನ್ನನ್ನು ಮೆಲವು ಮಾಡೆಯ
ಹೃದಯದ ಕೋರಿಕೆಯ ಕೇಳಿಸಿ ಕುಚ್ಚೆಳುವಮ್ಮ ನನ್ನನ್ನು ಮೆಲವು ಮಾಡೆಯ ನೀನಿಲ್ಲದು ನೋವಾಗಿದೆ ನನ್ನ ಉಸಿರಿಗೆ ಗುಡ್ ಬೈ ಹೇಳುವೆನು ಬಾ ನೋಡು ಬಾ ಲವ್ ಮಾಡು ಬಾ ನಿನ ನೀನೆ ಬರದಿದ್ರೆ ಎತ್ತಕೊಂಡು ಹೋಗುತ್ತೀನಿ ನಿನ್ನ मुझे तुम बिन लाइफ में कुछ नहीं अरे तेरे बिन प्यार बिन लाइफ नहीं नीना दे नेनपु नगुव होळपु कनसलु वनवनु बयसुव प्रजे इवनु रति सिकुताळा आरति सिकुताळा सरियेनु ताळा ई हृदयद ताळा मदल सल अवळ नोडिदे लव माडिदे होसदागिदे ಪ್ರೇಮ ರೋಗದಲ್ಲಿ ಸುಖವಿದೆ ಸವಿಯಾಗಿದೆ ಎದೆ ಕಂಸಾಳೆಯ ಹಾಡಿದೆ ಬೇಬಿ ಡಾಲ್ ಬೇಬಿ ಡಾಲ್ ಆ ಕೊಡಗಿನ ಮಹಾರಾಜ ಬರ್ತಿದ್ದಾನೆ ಅಲ್ಲೋಡು ಓ ಬೇಬಿ ಡಾಲ್ ಇವ್ರದು ರಾಜವಂಶ ಅಂತೆ ಇವರಪ್ಪ ಇವ್ರ ತಾತ ಇವ್ರ ಮುತ್ತಾತ ಎಲ್ರೂ ಈ ಕೊಡಗಿನಾಡಿದ ಮಹಾರಾಜರಂತೆ ಬ್ರಿಟಿಷ್ ಅವ್ರ ಜೊತೆಗೆ ಹೋರಾಡಿದ ಕೊಡಗಿನ ಮಹಾರಾಜರಂತೆ ಪಾಪ ಆಮೇಲೆ ಏನಾಯ್ತೋ ಗೊತ್ತಿಲ್ಲ ರಾಜ ಡ್ರೈವರ್ ಆಗ್ಬಿಟ್ಟ ರಾಜ ಡ್ರೈವರ್ ಆದ್ರು ಹೆಸರು ಮಾತ್ರ ರಾಜ ಅಂತಾನೆ ಉಳಿಸ್ಕೊಂಡಿದ್ದಾನೆ ಈಗ ಈ ಕೊಡಗಿನ ರಾಜ ಆ ಡಬ್ಬಾಜಿಕ್ಕೆ ಮಹಾರಾಜ ನಿಮ್ ದತಿ ಆಯ್ತು ತಮಾಷೆ ಮಾಡೋದಕ್ಕೆ ಒಂದ್ ಮಿತಿ ಇರ್ಬೇಕು ಸಚ್ಚುಬಾಲ ಮೇಡಮ್ ಸಚ್ಚುಬಾಲ ಹೋದ್ರೆ ಅಲ್ಲೆಲ್ಲ ರಾಜ ಹೇ ಅಳ್ತಿದ್ಯಾ ಛೀ ಗಂಡಸರು ಯಾವತ್ತು ಅಳಬಾರ್ದು ಅವ್ರೆ ನನಗೆ ಇತರ ಬಟ್ಟೆ ಹಾಕು ಅಂತ ಹೇಳಿದ್ರು ಅವ್ರು ಹೇಳಿದ್ರೆ ನೀನ್ ಕೇಳ್ಬಿಡೋದಾ ಪೆದ್ದ ಪೆದ್ದ ಇಲ್ಲ ಮೇಡಮ್ ನಾನ್ ನೀವ್ ತಿಳ್ಕೊಂಡ್ರಷ್ಟು ಪೆದ್ದ ಅಲ್ಲ ಈ ತರ ಬಟ್ಟೆ ಹಾಕಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅವ್ನನ್ನ ಮೋಸ ಮಾಡಿದ್ರು ಇಲ್ಲಾದ್ರೆ ನಾನು ಈ ತರ ಬಟ್ಟೆ ಹಾಕ್ತಿರ್ಲಿಲ್ಲ ರಾಜ ನಿಜವಾಗ್ಲೂ ನೀನ್ ಈ ಡ್ರೆಸ್ ಅಲ್ಲಿ ಮಹಾರಾಜ ತರ ಕಾಣಿಸ್ತಿದ್ಯಾ ನಾನ್ ಮಹಾರಾಜ ತರ ಕಾಣಿಸ್ಬೋದು ಆದ್ರೆ ಏನ್ ಪ್ರಯೋಜನ ಅವ್ರು ಹೇಳ್ದಂಗೆ ನಾನೊಬ್ಬ ಮಾಮೂಲಿ ಟ್ಯಾಕ್ಸಿ ಡ್ರೈವರ್ ತಾನೆ ಡ್ರೈವರ್ ಆದ್ರೆ ಏನು ನಿನ್ನ ಮನಸ್ಸಿನಲ್ಲಿ ನಿನ್ನ ನಡವಳಿಕೆಯಲ್ಲಿ ರೀತಿ ನೀತಿಲಿ ಎಲ್ಲಾದ್ರಲ್ಲೂ ನೀನು ಮಹಾರಾಜನೇ ಹಾ ಅದಕ್ಕೆ ಎಲ್ಲಾರು ನಿನ್ನ ಇಷ್ಟಪಡೋದು ಎಲ್ಲಾರು ನನ್ನ ಇಷ್ಟಪಡ್ತಾರ ನೀವು ನನ್ನ ಇಷ್ಟಪಡ್ತೀರಾ ಹೌದು ನಿಜವಾಗ್ಲೂ ನನ್ನ ಇಷ್ಟಪಡ್ತೀರಾ ಹೌದು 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 ಅಷ್ಟು ಸಾಕು ಬಿಡಿ ಯಾಕಂದ್ರೆ ರಾಜ ಕುದುರೆ ಮೇಲೆ ಕೂತ್ಕೊಂಡು ಸಿಕ್ಕಾಪಟ್ಟೆ ಕೆಲಸ ಕೊಡ್ತಿರ್ತಾರ ಅದಕ್ಕೆ ಹಾಯ್ ಗಂಡ ಬಿರಿ ಎಲ್ಲಿ ನಮ್ ಮೇಡಮ್ ಬೇಬಿ ಡಾಲ್ ನಮ್ ಮೇಡಮ್ ನಾವ್ ಅವ್ರ ಬಾಡಿ ಗಾರ್ಡ್ಸ್ ನಿನ್ ಕೆಲಸ ನೀನ್ ನೋಡ್ಕೋ ಓಕೆ ಹಾಯ್ ಗೈಸ್ ಬೇಬಿ ಡಾಲ್ ಯು ವರ್ ಲುಕಿಂಗ್ ವೆರಿ ಬ್ಯೂಟಿಫುಲ್ ಸೂಪರ್ ಹೇಗಿದೆ ನನ್ನ ಡ್ರೆಸ್ ರಾಜನಿಗೆ ಈ ಡ್ರೆಸ್ ಹಿಡಿಸಿಲ್ಲ ಅನ್ಸುತ್ತೆ ಅಲ್ವಾ ನಿಜ ಹೇಳ ಮೇಡಮ್ ಹೇಳು ಈ ಡ್ರೆಸ್ ನಿಜವಾಗ್ಲೂ ನಿಮ್ಗೆ ಚೆನ್ನಾಗಿಲ್ಲ ಇವ್ರೆಲ್ಲ ಸುಳ್ಳು ಹೇಳ್ತೀಯ ವಾಪಸ್ ಕೊಟ್ಬಿಡಿ ಇದನ್ನ ನೀವು ವಾಪಸ್ ಕೊಡ್ಬೇಕಾ ರಾಜ ಬೇಬಿ ಡಾಲ್ ಅವನು ಹಳ್ಳಿ ಗುಗ್ಗು ಅವನಿಗೆ ಫ್ಯಾಷನ್ ಬಗ್ಗೆ ಎಲ್ಲ ಏನ್ ಗೊತ್ತಿದೆ ಅಯ್ಯೋ ಇವನ್ ಮಾತ್ ಏನ್ ಕೇಳ್ತೀರಾ ಬನ್ನಿ ಶಾಪಿಂಗ್ ಮಾಡೋಣ ಬನ್ನಿ ಏಯ್ ಡೋಂಟ್ ವೇಸ್ಟ್ ಟೈಮ್ ಕಮ್ ಆನ್ ಯಾರ್ ಏ ರಾಜ ಅವ್ರು ಹೇಳ್ತಿರೋದು ಸರಿ ಈ ಡ್ರೆಸ್ಸು ನಂಗೆ ತುಂಬಾ
ಚೆನ್ನಾಗಿದೆ. ಬಾ ಹೋಗೋಣ. ಬ್ಯೂಟಿಫುಲ್ ಪೋಸ್ಯಾ, ಕ್ಯಾ ಡ್ರೆಸ್ ಯಾರ್, ಎಷ್ಟು ಚಿಕ್ಕದಾಗಿದೆ ನಿನ್ ಡ್ರೆಸ್ಸು, ಅದು ಇಲ್ದೆ ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು. ಏನು ಅನ್ಕೊಂಡಿದ್ಯಾ, ಬಾರಲ್ಲ ಈ ಸರಣ್, ಹೋಗ್ಲಿ ಬಿಡಿ. ಚಿನ್ನಿ, ಏನ್ ನಿನ್ ಅಂದ ಚಂದ, ಬಗಳು ನಾಯಿಗಳು ಕಚ್ಚ. ನಾನೇ ಬರ್ತೀನಿ. ಮಡಿಕೇರಿ ಇಲ್ಲಿ ಅಕ್ಕ ತಂಗಿ ಅಮ್ಮ ಅಂತ ನಾವು ಮರ್ಯಾದೆ ಕೊಡ್ತೀವಿ. ಬೇರೆಯವ್ರು ಮರ್ಯಾದೆ ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ಚಪ್ಪಲಿ ನೋಡಿ ಮರ್ಯಾದೆ ಕೊಡೋದು ಕಲಿಸ್ತೀವಿ. ನೀನೇ ದೊಡ್ಡ ರೌಡಿನಾ ಇಲ್ಲ ದೇವ್ರ? ಹೌದು ದೇವ್ರೇ, ದೇವ್ರೇ. ನಾನೇ ತಪ್ಪು ಮಾಡಿದೆ, ನನಗೆ ಬೈತೀರಾ ನೀವು? ಎಲ್ಲ ನಿಮ್ಮಿಂದ, ನಿಮ್ಮಿಂದನೇ ಆಗಿದ್ದು. ಈ ತರ ಡ್ರೆಸ್ ಹಾಕೊಂಡಿದ್ದೇನೆ ಆಗಿದ್ದು. ಈ ತರ ಡ್ರೆಸ್ ಹಾಕೊಂಡ್ರೆ ಯಾವ ಬೇಕಾದ್ರೂ ರೇಗಿಸ್ತಾನ್ರಿ? ಮರ್ಯಾದೆ ಡ್ರೆಸ್ ಹಾಕಿದ್ರೆ ಯಾಕೆ ರೇಗಿಸ್ತಿದ್ರು ಅವರು? ನೀವ್ ಈ ತರ ಡ್ರೆಸ್ ಹಾಕೊಂಡ್ರೆ ನನಗೆ ಇಷ್ಟ ಆಗಲ್ಲ. ಹೌ ಡೇರ್ ಯು, ನಿನಗೆ ಇಷ್ಟ ಇಲ್ಲದೆ ಹೋದ್ರೆ ನನಗೇನು? ನನಗಿಷ್ಟ ಬಂದ ಡ್ರೆಸ್ ನ ನಾನು ಹಾಕೋತೀನಿ. ಅದನ್ನ ಕೇಳೋದಕ್ಕೆ ನೀನ್ ಯಾರು? ನಿನಗೇನ್ ಹಕ್ಕಿದೆ? ನನಗೇನ್ ಹಕ್ಕಿದೆ? ನಾನೊಬ್ಬ ಮಾಮೂಲಿ ಡ್ರೈವರ್, ನನಗೇನ್ ಹಕ್ಕಿದೆ? ನೋಡಿ, ನಾನ್ ಸ್ಟೇರಿಂಗ್ ಹಿಡಿದಿರೋರ್ಗೂ ನಾನೊಬ್ಬ ಡ್ರೈವರ್, ನೀವು ಟೂರಿಸ್ಟ್. ಸ್ಟೇರಿಂಗ್ ಬಿಟ್ಟಿಲ್ರೆ ನಾನ್ ನಾನೇ. ನಿಮ್ಗೂ ನಾನು ಕೇಳಕ್ಕೇನು ಇಲ್ಲ. ಹಾ ನೋಡಿ, ನಿಮ್ಗಿಷ್ಟ ಬಂದ ಡ್ರೆಸ್ ನೀವು ಹಾಕೋಡಿ, ಚಟ್ಟಿಲ್ ಬೇಕಾದ್ರೆ ಹೊರಡಿ. ನನಗಿಷ್ಟ ಬಂದ ನಾನು ಮಾಡ್ತೀನಿ. ನಿಮ್ಮನ್ನ ರೇಗ್ ರೋಡ್ ಅಟ್ಟಾಡಿಸ್ಕೊಂಡ್ಬಿಡ್ತೀನಿ, ಕತ್ತರಿಸ್ ಹಾಕ್ಬಿಡ್ತೀನಿ, ಕೊಂದಾಕ್ಬಿಡ್ತೀನಿ. ಹಾ, ಅಷ್ಟು ಧೈರ್ಯನಾ? ಹೌದು ಧೈರ್ಯನೇ. ನಾನೇ ತಪ್ಪು ಮಾಡಿಲ್ಲ ಹೆದರ್ಕೊಳಕ್ಕೆ, ತಪ್ಪು ಮಾಡಿದ್ ನೀವು. ನಿಮ್ಗೆ ಹೊಡಿಬೇಕಾಗಿತ್ತು, ನಾನು ಈ ತರ ಡ್ರೆಸ್ ಆಗಿದ್ದು ನಿಮ್ಗೆ ಹೊಡಿಬೇಕಾಗಿತ್ತು. ಹೌದು, ನಿಮ್ಗೇನು, ನಿಮ್ಮ ಅಪ್ಪನ ಹೊಡಿತೀನಿ ತಪ್ಪು ಮಾಡಿದ್ರೆ. ಹಾ, ನಾನು ಯಾರಿಗೂ ಹೇಳ್ತಾರಲ್ಲ, ತಪ್ಪು ಮಾಡಿ ಯಾರಿಗೆ ಬೇಕಾದ್ರೆ ಹೊಡಿತೀನಿ. ಹಾ
ಪಾಪ ಹುಡುಗರ ಹೊಡೆದ್ಬಿಟ್ಟೆ ನೀವು ನಿಮಗೆ ಹೊಡಿಬೇಕಾಗಿತ್ತು ನಾನು ಆ ಹುಡುಗರ ಕೇಳಿಸಿದ್ದೆ ನೀವು ಇತ್ರ ಡ್ರೆಸ್ ಕೇಳಿಸಿದ್ದು ನೀವು ನಿಮಗೆ ಹೊಡಿಬೇಕಾಗಿತ್ತು ನಾನು ಕ್ಷಮೆ ಕೇಳೋಕೆ ರಾಜಾ ನಾನು ಕೋಪದಲ್ಲಿ ಏನೇನೋ ಅಂದ್ಬಿಟ್ಟೆ ನಿನ್ನ ಮನಸ್ಸನ್ನ ತುಂಬಾ ನೋಯಿಸ್ಬಿಟ್ಟೆ ನನ್ನ ಕ್ಷಮಿಸು ರಾಜಾ ನನ್ನ ಕ್ಷಮಿಸು ರಾಜಾ ಪ್ಲೀಸ್ ನಿಮ್ಮನ್ನ ಕ್ಷಮಿಸಕ್ಕೆ ನಾನು ಯಾರು ನನಗೇನು ಹಕ್ಕಿದೆ ಕೋಪ ಇನ್ನು ಹೋಗಿಲ್ವಾ ನೋಡು ಉಪ್ಪಸ್ ಹೊಡಿತಿದ್ದೀನಿ ಕ್ಷಮಿಸಲ್ವಾ ನೀನು ಕ್ಷಮಿಸಿದ್ದೀನಿ ಅಂತ ಹೇಳದೇ ಇದ್ರೆ ನಾನು ನಾನು ಅತ್ತು ಬಿಡ್ತೀನಿ ಅಷ್ಟೇ ಸರಿ ಕ್ಷಮಿಸಿದ್ದೀನಿ ಅರೆ ಇಷ್ಟು ಬೇಗ ಕ್ಷಮಿಸ್ಬಿಟ್ಯಾ ನನ್ನಿಂದ ಯಾರು ಅಳಬೇಕಾಗಿಲ್ಲ ಯಾರ ರಾತ್ರಿ ನನ್ನ ಕೈಲಿ ಒಳಕಾಗಲ್ಲ ನನಗೂ ಅಳು ಬಂದ್ಬಿಡುತ್ತೆ ನೀವ್ ಹೇಳಿದ್ರೆ ನಂಗೆ ಅರ್ಥ ಆಯ್ತು ತುಂಬಾ ಚೆನ್ನಾಗಿದೆ ಆದ್ರೆ ಕೊನೆದನ್ ಕನ್ನಡದಲ್ಲಿ ಹೇಳಿ ಸ್ವೀಟ್ ಹಾರ್ಟ್ ಅಂದ್ರೆ ಹೃದಯಕ್ಕೆ ತುಂಬಾ ಹತ್ತಿರವಾದವನು ಅಂತ ಮೇಡಮ್ ಹೃದಯಕ್ಕೆ ಹತ್ತಿರವಾದವರು ಅಂತ ಯಾರು ಹೇಳ್ತಾರೆ ಗೊತ್ತಾ ಗೊತ್ತು ಮನಸ್ಸಿಗೆ ಯಾರು ಇಷ್ಟ ಆಗ್ತಾರೋ ಅವರು ಎಲ್ಲರಿಗಿಂತ ಪ್ರೀತಿಯ ಸ್ನೇಹಿತರಾಗ್ತಾರೆ ಅಂದ್ರೆ ನಾನು ನಿಮ್ಮ ಪ್ರೀತಿಯ ಸ್ನೇಹಿತನ ನಾನಾ ಮೇಡಮ್ ಹೌದು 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 ಮಿಸ್ಟರ್ ಫ್ರೆಂಡ್ ನಡಿ ಹೋಗೋಣ ಮಿಸ್ ಫ್ರೆಂಡ್ ಎಲ್ಲಿಗೆ ಹೋಗೋಣ ಮಿಸ್ ಫ್ರೆಂಡ್ ತೋರಿಸ್ತೀನಿ ಇಡೀ ಸ್ವರ್ಗನೇ ತೋರಿಸ್ತೀನಿ ಒಂದ್ ನಿಮಿಷ ಇರು ಬರ್ಬಿಡ್ತೀನಿ ಏ ರಾಜ ಸ್ವರ್ಗ ಇನ್ನು ಎಷ್ಟು ದೂರ ಇನ್ನೇನ್ ಸ್ವಲ್ಪ ದೂರ ಬಂದ್ಬಿಡುತ್ತೆ ಕಣ್ತಿಗಿ ಬೇಡ ನಾನ್ ನೋಡ್ಬೇಕು ಕಣ್ಬಿಡ್ಡ ಇರಿ ಇರು ಇನ್ನೇನ್ ಒಂದ್ ನಿಮಿಷ ಬಂದ್ಬಿಡುತ್ತೆ ಬಾ ಒಂದ್ ನಿಮಿಷ ಅಂತ ಕರ್ಕೊಂಡು ಹೋಗ್ತಾನೆ ಇದೆಯಾ ಏನ್ ಸ್ವರ್ಗ ನೋಡೋದು ಅಷ್ಟು ಸುಲಭ ಅನ್ಕೊಂಡ್ಬಿಟ್ಯ ಕಣ್ತಿಗಿ ಬರ್ತಿದ್ದಾನೆ ಸ್ವರ್ಗ ಬೇರೆಲ್ಲೂ ಇಲ್ಲ ಭೂಮಿ ಮೇಲೆ ಇದೆ ಅಂತ ಅವನು ಈ ಜಾಗ ನೋಡೇ ಬರ್ದಿರ್ಬೇಕು ಈ ಸೌಂದರ್ಯನ ನೋಡ್ತಾ ನೋಡ್ತಾ ಜೀವನ ಪೂರ್ತಿ ಕಳಿಬೇಕು ಅನ್ನಿಸ್ತಿದೆ ಲಾವ್ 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 ಏನೇ ಲವ್ ಮಾಡ್ತೀನಿ ನನ್ನ ಎಷ್ಟೇ ಲವ್ ಮಾಡ್ತೀನಿ ನನ್ನ ಏಯ್ ಪ್ರೀತಿ ಪ್ರೇಮ ಅಂದ್ರೆ ಗೊತ್ತಾ ನಿನಗೆ ಪ್ರೀತಿ ಪ್ರೇಮ ಬಿಸ್ನೆಸ್ ಇದ್ದಂಗೆ ನೀ ಕೊಡ್ರಿ ನಾ ಕೊಡ್ರಿ ನೀ ಕೊಡ್ರಿ ಅಷ್ಟೇ ಪ್ರೀತಿ ಇದೆ ಪುಸ್ತಕದ ಬದನೆಕಾಯಿ ಅಂತ ನಮ್ ಗುರು ಏ ಪಿ ಚಲ ಗೊತ್ತಾ ಹಾ ಉಪೇಂದ್ರ ಅವನ್ ಇಲ್ಲಿ ಕರ್ಕೊಂಡ್ ಬಂದ್ರೆ ಅವ್ರಿಗೂ ಪ್ರೀತಿ ಬಂದ್ಬಿಡುತ್ತೆ ಈ ಜಾಗದಲ್ಲಿ ನಿನಗೊಂದ್ ವಿಷಯ ಗೊತ್ತಾ ಬೆಳಿಗ್ಗೆ ಸೂರ್ಯ ಹುಟ್ಟಿದಂಗೆ ಪ್ರೇಮಗಳಿಗೆ ಕರ್ಕೊಂಡ್ ಬಿಡ್ತೀನಿ ಸಂಜೆ ಮುಳುಗೋವರೆಗೂ ಅವ್ರ ಮುಂದಿನ ಜೀವನದ ಬಗ್ಗೆ ಏನೇನೋ ಮಾತಾಡ್ತಿರ್ತಾರೆ ಏನೇನೋ ಕನ್ಸ್ ಕಾಣ್ತಿರ್ತಾರೆ ಗೊತ್ತಾ ನನ್ನ ಪಾಪ ಅಮ್ಮನ ಮೊದಲನೇ ಸಾರಿ ಈ ಮಡಿಕೇರಿಲಿ ಭೇಟಿಯಾಗಿದ್ದಂತೆ ನಿಮ್ಮಮ್ಮ ಎಲ್ಲಿದ್ದಾರೀಗ ಇಲ್ಲ
ನಾನು ಹುಟ್ಟಿದಾಗಲೇ ದೇವರು ಅವರನ್ನ ಕರ್ಕೊಂಡ್ಬಿಟ್ಟ. ಓ, ನಿಮ್ಮ ಮನೆ ಕೊಟ್ಟ ನಮ್ಮ ಮನೆ ಕೊಟ್ಟ ನಾವಿಬ್ರು ಒಂದೇ ತರ. ರಾಜಾ ನನ್ನ ಕ್ಷಮಿಸ್ಬಿಡು, ನನಗೆ ಮಾತಾಡಕ್ಕೆ ಬರಲ್ಲ. ಆ ಉಪೇಂದ್ರ ಪಿಚ್ಚರ್ ನಾನು ಇದನಲ್ಲ ಆತರ ನಾನು ಒಳಗಡೆ ಇರೋದೆಲ್ಲ ಹೊರಗೆ ಬಂದ್ಬಿಡುತ್ತೆ. ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಫಿಲ್ಟ್ರೇ ಇಲ್ಲ. ಯಾರು ಹೇಳಿದ್ ನಿಂಗೆ ಮಾತಾಡೋದಕ್ಕೆ ಬರಲ್ಲ ಅಂತ? ನೀನು ತುಂಬಾ ಚೆನ್ನಾಗಿ ಮಾತಾಡ್ತೀಯ. ನೀನು ತುಂಬಾ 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 ಚೆನ್ನಾಗಿದ್ದೀಯ. ನಾನಾ? ನೀನೇ. ಬರೀ ಸುಳ್ಳು ಸುಳ್ಳ. ಅಲ್ನೋಡು ಅಲ್ನೋಡು, ಆ ಮಡಿಕೇರಿ ಕಾವೇರಿ ತಾಯಿ ಇದಾರಲ್ಲ, ಅವಳ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ. ಇದುವರೆಗೂ ವಾರಕ್ಕೆ ಎರಡು ಮೂರು ಸಿನಿಮಾಗಳು ನೋಡಿದ್ದೀನಿ. ಯಾವ ಹೀರೋಯಿನ್ ನಿನ್ನಷ್ಟು ಸುಂದರವಾಗಿ ಇಲ್ವೇ ಇಲ್ಲ. ನನ್ನ ಜೀವನದಲ್ಲಿ ನಿನ್ನಷ್ಟು ಸುಂದರಿನ ನೋಡಿಲ್ಲ ನೋಡಿಲ್ಲ ನೋಡೇ ಇಲ್ಲ. ರಾಜಾ, ನಾನು ಎಲ್ಲರಿಗಿಂತನೂ ಸುಂದರವಾಗಿದ್ದೀನಿ ಅಂತ ಹೇಳ್ತಿದೀಯಲ್ಲ, ಅಂಥದ್ದೇನಿದೆ ನನ್ನಲ್ಲಿ? ಏನಿಲ್ಲ ನಿನ್ನಲ್ಲಿ ಅಂತ ಕೇಳು. ಈ ನಿನ್ನ ಕೂದಲು, ಮೈಸೂರು ರೇಷ್ಮೆ ನೋಡಿದ್ಯಾ? ಅದಕ್ಕಿನ್ನ ನವಿರಾಗಿದೆ. ಈ ನಿನ್ನ ಕಣ್ಣು. ನನ್ನ ಕಣ್ಣು? ಹೇಳು. ಈ ನಿನ್ನ ಕಣ್ಣು. ಹೇಳು ರಾಜ, ಅಂಥದ್ದೇನಿದೆ ನನ್ನ ಕಣ್ಣಲ್ಲಿ? ನಿನ್ ಕಣ್ಣು ನನ್ನ ಟ್ಯಾಕ್ಸಿ ಹೆಡ್ಲೈಟ್ ತರ ಇದೆ. ಯಾರಾದ್ರೂ ಕೇಳಿಸ್ಕೊಂಡ್ರೆ ಯಾಕೆ ಯಾಕೆ ನಗ್ತಾರೆ? ಮನೆ ಸುಳ್ಳು ಹೇಳ್ತಿಲ್ಲಲ್ಲ ನೋಡು, ನೀ ಚೆನ್ನಾಗಿದ್ಯಾ ಅಂತ ಇಡೀ ಪ್ರಪಂಚಕ್ಕೆ ಕೂಡ. ಅಲ್ಲೋಡು, ಆ ಬೆಟ್ಟ ಈ ಬೆಟ್ಟ ಆ ನದಿ ಗಿಡ ಮರ ಪ್ರಾಣಿ ಪಕ್ಷಿ ಆ ಲೈಟ್ ಕಂಬ ಎಲ್ಲದಕ್ಕೂ ಕೂಗ್ ಹೇಳ್ತೀನಿ, ಆರ್ತಿ ತುಂಬಾ ಚೆನ್ನಾಗಿದ್ದಾಳೆ, ಆರ್ತಿ ತುಂಬಾ ಚೆನ್ನಾಗಿದ್ದಾಳೆ, ಆರ್ತಿ ತುಂಬಾ ತುಂಬಾ ಚೆನ್ನಾಗಿದ್ದಾಳೆ. ನೀನೇ ನೀನೇ ಸಿಂಡರಿಲ್ಲ ನೀನ
ಬಂದ ಕಣೆ ಧರಣಿಗೆ ಜಾರಿ ಬಂದಿದೆ ಭಯ.
How are you, my dear child? Papa bandro ond odod bandiya. Papa. Hey, don't cry. I know you missed me. ನನಗು ನಿನ್ನನ್ನು ಬಿಟ್ಟಿರೋಕೆ ಆಗಲ್ಲ. ಅದಕ್ಕೆ ಜರ್ಮನಿಯಿಂದ ಬಂದವನೇ ಮನೆಗೂ ಹೋಗದೆ ಡೈರೆಕ್ಟ್ ಆಗಿ ಮಡಿಕೇರಿಗೆ ಬಂದೆ. ನೋಡು, ನೀನು ನಿನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡು. ನಾವಿಬ್ರು ಒಟ್ಟಿಗೆ ತಕ್ಷಣ ಬಾಂಬೆಗೆ ವಾಪಸ್ ಹೋಗ್ಬೇಕು. ರಾಜಾ, ಎಲ್ಲಿ ಹೋಗಿದ್ಯೋ ಇಷ್ಟೊತ್ತು? ನಾವೆಲ್ಲ ಇಲ್ಲಿ ನಿನ್ನ ಕಾಯ್ತಾ ಇದೀವಿ. ಮಳೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಚಿಕ್ಕಪ್ಪ. ಸದ್ಯ ಸರಿಯಾದ ಸಮಯಕ್ಕೆ ಬಂದಿಲ್ಲ. ಬೇಗ ರೆಡಿಯಾಗಿ ಜೀಪ್ ತೆಗಿ, ಆರ್ತಿ ಊರಿಗೆ ಹೊರಟಿದ್ದಾಳೆ. ಯಾಕೋ ಸೈಲೆಂಟ್ ಆಗ್ಬಿಟ್ಟೆ. ಆರ್ತಿ ಊರಿಗೆ ಹೋಗೋದು ನಮಗೂ ಇಷ್ಟ ಇಲ್ಲ. ಆದ್ರೆ ಏನ್ ಮಾಡೋದು, ಅವ್ರ ಅಪ್ಪ ಬಂದಿರಲ್ಲ ಕರ್ಕೊಂಡು ಹೋಗೋದಕ್ಕೆ. ನಾಳೆ ಬೆಳಿಗ್ಗೆನೆ ಬಾಂಬೆ ಫ್ಲೈಟ್ ಕ್ಯಾಚ್ ಮಾಡ್ಬೇಕಂತೆ, ಅದಕ್ಕೆ ಈಗಲೇ ಹೊರಟಿದ್ದಾರೆ. ಬೇಗ ಬೇಗ ರೆಡಿಯಾಗೋ. ಎಲ್ಲ ಸರಿಯಾಗಿ ಪ್ಯಾಕ್ ಮಾಡ್ಕೊಂಡಿದ್ದೆ ತಾನೆ ಮಿಸ್ಟರ್ ಪೂನಾಚ. ನನ್ನ ಮಗಳು ನಿಮ್ಮನ್ನ ತುಂಬಾ ಹೊಗಳಿದ್ಳು. ನೀವು ಅವಳನ್ನ ಎಷ್ಟೊಂದು ಪ್ರೀತಿ ಮತ್ತು ವಿಶ್ವಾಸದಿಂದ ನೋಡ್ಕೊಂಡಿದ್ದೀರಿ ಅಂದ್ರೆ ನಾನು ನಿಮಗೆ ನನ್ನ ಕೃತಜ್ಞತೆಯನ್ನು ಹೇಗೆ ಸೂಚಿಸಲಿ ಅನ್ನೋದೇ ನನಗೆ ಅರ್ಥವಾಗ್ತಿಲ್ಲ. ಛೇ ಛೇ, ಹಾಗೆಲ್ಲ ಹೇಳ್ಬೇಡಿ. ನಿಮ್ಮ ಮಗಳು ನಮ್ಮ ಮಗಳಿದ್ದ ಹಾಗೆ. ಆರ್ತಿ, ಊರಿಗೆ ಹೋದ್ಮೇಲೆ ನಮ್ಮನ್ನೆಲ್ಲ ಮರ್ತ್ ಬಿಡ್ಬೇಡ. ಖಂಡಿತ ಇಲ್ಲ ಆಂಟಿ, ನಾನು ಹೋಗ್ತೀನಿ. ಏ ಬಿಡ್ತು ಅನ್ನು, ಯಾವತ್ತು ಹೋಗ್ತೀನಿ ಅಂತ ಹೇಳ್ಬಾರ್ದು, ಹೋಗ್ ಬರ್ತೀನಿ ಅಂತ ಹೇಳ್ಬೇಕು. ಸರಿ ಅಂಕಲ್, ಹೋಗ್ಬಿಟ್ಟು ಬರ್ತೀನಿ. ಆಗಾಗ ನಮ್ಮನ್ನ ನೋಡೋಕೆ ಮಡಿಕೇರಿಗೆ ಬರ್ತಾ ಇರಮ್ಮ. ಏನಮ್ಮ, ಕತ್ಲಲ್ಲೂ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ಯಾ? ಕಣ್ಣು ಚುಚ್ಚುತ್ತಾ ಇದೆ. ಏನೋ ಕಸ ಬಿದ್ದಿರ್ಬೇಕು. ನಡಿ. ಏ ಡ್ರೈವರ್, ಏನ್ ನೋಡ್ತಾ ನಿಂತಿದ್ಯಾ? ನಮ್ಮನ್ನ ಏರ್ಪೋರ್ಟ್ಗೆ ಕರ್ಕೊಂಡು ಹೋಗ್ತಿದ್ಯೋ ಇಲ್ವೋ? ಹೆಸರೇನು? ರಾಜ. ಓ ಕಿಂಗ್, ಮಾಡೋ ಡ್ರೈವರ್ ಕೆಲಸ. ಎಷ್ಟು ಸಂಪಾದನೆ ಮಾಡ್ತೀರ? ಸೀಸನಲ್ ಕೆಲಸ ಇರುತ್ತೆ, ಇಲ್ಲಾಂದ್ರೆ ಇರಲ್ಲ. ನೀನು ನಮ್ಮ ಜೊತೆ ಬಾಂಬೆಗೆ ಬಂದು ನಮ್ಮನೆಯಲ್ಲೇ ಡ್ರೈವರ್ ಕೆಲಸ ಯಾಕೆ ಮಾಡಬಾರ್ದು? ಒಳ್ಳೆ ಸಂಬಳ, ಒಳ್ಳೆ ಸ್ಥಳ ಇರೋದಕ್ಕೆ ಕೊಡ್ತೀನಿ. ಇಲ್ಲ ಸರ್, ನನಗೆ ಊರೇ ಇಷ್ಟ, ನಾನು ಇಲ್ಲೇ ಇರ್ತೀನಿ. ಮದುವೆ ಆಗಿದೆಯಾ? ಇಲ್ಲ ಸರ್. ಯಾಕೆ? ನನಗೆ ಬೇಕಾಗಿರೋ ಹುಡುಗಿ ನನಗಿನ್ನೂ ಸಿಕ್ಕಿಲ್ಲ ಸರ್. ಓ, ನಿನ್ನ ಕನಸಿನ ರಾಣಿ ಬರ್ತಾಳೆ ಅಂತ ಕನಸು ಕಾಣ್ತಾ ಇದ್ದೀಯಾ? ನನ್ನ ಕನಸು ನನಸಾಗಿ ಆಗುತ್ತೆ ಸರ್. ನನ್ನ ಕನಸಿನ ರಾಣಿ ನನಗೆ ಸಿಕ್ಕೇ ಸಿಗ್ತಾಳೆ. ಆಶಾವಾದಿ,
ಕನಸಿನ ರಾಣಿ ಬರ್ತಾಳೆ ಅಂತ ಇಡೀ ಜನ್ಮ ಕಾಯೋಕು ರೆಡಿ. ವಿಚಿತ್ರ ಜನ. Thank you.
ಸಂಗಾತಿ ಹೀಗೆ ನೀನು ಕೊಲ್ಲಬೇಡ ನನ್ನ ಹೋಗಬೇಡ ದೂರ ಕ್ಷಣ ನನ್ನ ನೆನಪು ನಿನ್ನ ಕಾಡುವುದು ನಿದಿರೆ ಬಾರದೆ ನಿನ್ನ ಕಂಗಳು ಬಾಡುವುದು ಪ್ರತಿ ಕ್ಷಣ ನನ್ನ ನೆನಪು ನಿನ್ನ ಕಾಡುವುದು ನಿದಿರೆ ಬಾರದೆ ನಿನ್ನ ಕಂಗಳು ಬಾಡುವುದು ಭಾರದ ಉಸಿರು ವಿರಹದ ಕಥೆಯ ಹೇಳುವುದು ಸ್ನೇಹವ ತೊರೆದು ಬಂದೆ ಏತಕ್ಕೆ ಎನಿಸುವುದು ನೀನಾದೆ ನೀನಾದೆ ಮರೀಚಿಕೆ ದೂರ ಮಾಡದೆ ಬಾಯಾರಿಕೆ ಎದೆಗಾಕಿ ಕನ್ನ ನೀನು ದೂರಾಗಬೇಕೆ ಓಡೋಗಬೇಡ ಓ ಮಾಯಾ ಜಿಂಕೆ ನೀನಾದೆ ನೀನಾದೆ ಮರೀಚಿಕೆ ದೂರ ಮಾಡದೆ ತನ್ನ ನಿರ್ಧಾರ ತಗೊಂಡಿದ್ದಾಳೆ. ನೀವೆಲ್ಲ ನನ್ನ ನಿರ್ಧಾರಕ್ಕೆ ಕಾಯ್ತಾ ಇದ್ದೀರಾ? ನನ್ನ ಮಗಳ ಸಂತೋಷಕ್ಕೋಸ್ಕರ ಅವಳು ರಾಜನ್ ಮದುವೆ ಆಗೋದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಆದ್ರೆ ಮದುವೆಗೆ ನನ್ನ ಕೆಲ ಕಂಡೀಷನ್ಸ್ ಇವೆ. ರಾಜ ನಮ್ ಜೊತೆಯಲ್ಲಿ ಬಾಂಬೆಗೆ ಬಂದು ನಮ್ ಜೊತೆಯಲ್ಲೇ ಇರಬೇಕು. ನಮ್ಮ ರೀತಿ ರಿವಾಜುಗಳನ್ನೆಲ್ಲ ಕಲ್ತ್ಕೊಂಡು ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ನಮಗೆ ಅವಮಾನ ಆಗದ ರೀತಿಯಲ್ಲಿ ನಡೆದುಕೊಂಡು ನಾವು ಹೇಳದ ಹಾಗೆ ಕೇಳ್ಕೊಂಡಿರ್ಬೇಕು. ನೀ ಬಂದ್ಕೊಂಡ ರೀತಿಯಲ್ಲ ನಾನು ಇರಕ್ ಸಾಧ್ಯನೇ ಇಲ್ಲ. ನಾನು ಈ ಮಡಿಕೇರಿ ಬಿಟ್ಟು ನಿಮ್ ಬಾಂಬೆಗ್ ಬರಲ್ಲ. ನಿಮ್ ಮುಂದೆ ನಾನು ಈಗ ಹೇಗೆ ನಿಂತಿದ್ದೀನೋ ಹಾಗೆ ಕೊನೆವರೆಗೂ ಇರ್ತೀನಿ. ಕೇಳ್ದ್ಯಾ ಕೇಳ್ದ್ಯಾ ಆರ್ತಿ, ಇವನ್ನ ನಾನು ನಮ್ಮಂತಸ್ತಿಗೆ ಏರಿಸಬೇಕು, ನಮ್ಮಂತೆ ಶ್ರೀಮಂತನನ್ನಾಗಿ ಮಾಡಬೇಕು ಅಂತ ಅನ್ಕೊಂಡ್ರೆ ತಾನು ಹೇಗಿದ್ದೀನೋ ಹಾಗೆ ಇರ್ತೀನಿ ಅಂತಿದ್ದಾನೆ. ಹೌದು ಸರ್, ನಿಮ್ಮ ಶ್ರೀಮಂತಿಗೆ ಆಸೆ ಪಟ್ಟು ನಿಮ್ ಮನೆಯಾಳಿಯಾಗಿ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಮಾತ್ರ ಆಸೆ ಇಟ್ಕೋಬೇಡಿ. ನಾನೀಗ ಹೇಗೆ ಬದುಕ್ತೀನೋ ಆ ತೃಪ್ತಿ ಇದೆ, ಹಾಗೆ ಬದುಕ್ತೀನಿ. ಆರ್ತಿ, ನಿನಗೆ ನಿನ್ ಶ್ರೀಮಂತಿಗೆ ಬೇಕೋ ಈ ಬಡ ಡ್ರೈವರ್ ರಾಜ ಬೇಕೋ ನೀನೇ ನಿರ್ಧಾರ ಮಾಡು.
ನಿನ್ನ ಪಾಪನ ಬಿಟ್ಟು ಹೋಗ್ತೀಯಾ. ನೀನು ಹುಟ್ಟಿದಾಗಿನಿಂದ ನಿನ್ನನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿಸುತ್ತೆ. ನನ್ನ ಜೀವನದ ಪ್ರತಿ ಕ್ಷಣ ಆರ್ತಿ ಆರ್ತಿ ಅಂತ ಸಂಭ್ರಮಪಟ್ಟೆ. ನನ್ನ ಮುದ್ದು ಮಗಳಿಗೋಸ್ಕರ ಕೋಟ್ಯಾಂತರ ಸಂಪಾದಿಸಿ ಸಾಮ್ರಾಜ್ಯ ಕಟ್ಟಿದೆ. ನೀನೇ ನನ್ನ ಉಸಿರು ಅಂತ ಬಾಳದ ಈ ಪಾಪನ ಬಿಟ್ಟು ಹೋಗ್ತೀಯ ಆರ್ತಿ. ಬೇಡ ಬೇಡ ಆರ್ತಿ, ನನ್ನ ಮಾತು ಕೇಳು, ಹೋಗ್ಬೇಡ. ಪಾಪ ನನ್ನ ದಯವಿಟ್ಟು ಕ್ಷಮಿಸಿ, ನನಗೆ ಬೇರೆ ದಾರಿನೇ ಇಲ್ಲ. ನಮಗೆ ಆಶೀರ್ವಾದ ಮಾಡಿ ಪಾಪ. ಆಶೀರ್ವಾದ? ನನ್ನ ನನ್ನ ಪ್ರೀತಿಯನ್ನ ನನ್ನ ಸರ್ವಸ್ವವನ್ನ ಕಾಲಲ್ಲಿ ಒದ್ದು ಒಬ್ಬ ಆರ್ಡಿನರಿ ಟ್ಯಾಕ್ಸಿ ಡ್ರೈವರ್ ಜೊತೆ ಹೋಗ್ತೀನಿ ಅಂದವಳಿಗೆ ನನ್ನ ಆಶೀರ್ವಾದ ಯಾತಕ್ಕಬೇಕು? ನೋ, ನಾನ್ ನಿನಗೆ ಆಶೀರ್ವಾದ ಮಾಡಲ್ಲ. ನನ್ನ ಹೊಟ್ಟೆ ಉರಿಸಿ ನೀನು ಸಂತೋಷವಾಗಿರ್ತೀನಿ ಅಂತ ಅಂದ್ಕೊಂಡಿದ್ರೆ ಇಲ್ಲ, ಖಂಡಿತ ಸಾಧ್ಯವಿಲ್ಲ. ನೆವ ಸುಖ ನಿನ್ನ ಪಾಲಿಗೆ ಮೈಚಿಕೆ ಆಗುತ್ತೆ, ನಿನ್ನ ನೆಮ್ಮದಿ ನಾಶವಾಗುತ್ತೆ, ನಿನ್ನ ಬಾಳು ಹಾಳಾಗಿ ಹೋಗುತ್ತೆ. ಆಶೀರ್ವಾದ ಹೆತ್ತವರ ಶಾಪ ಇದು. ನಾನು ಬರಲ್ಲ, ನಾನು ಈ ಸರ್ದಾರ್ ಸಿಂಗ್ ನ ಪ್ರೀತಿಸ್ತಾ ಇದ್ದೀನಿ, ನಾನು ಅವ್ರನ್ನೇ ಮದ್ವೆ ಮಾಡ್ಕೋತೀನಿ. ಗುಲಾಬ್ ಸಾಬ್, ಇಲ್ಲಿರೋರೆಲ್ಲ ನನ್ನ ಪ್ರೀತಿಸ್ತಾ ಇದ್ದಾರೆ, ನಾನು ಅವ್ರನ್ನ ಪ್ರೀತಿಸ್ತಾ ಇದ್ದೀನಿ. ನಾನು ಬಾಂಬೆಗ್ ಬರಲ್ಲ, ಇಲ್ಲೇ ಇದ್ಬಿಡ್ತೀನಿ ಸಾಬ್. ನಿಮ್ಗೆಲ್ಲ ಪ್ರೀತಿಯ ಹುಚ್ಚು ಹಿಡಿದಿದೆ, ಪ್ರೀತಿಯ ಹುಚ್ಚಿನಲ್ಲೇ ಸಾಯ್ತೀರಿ ನೀವೆಲ್ಲ, ಹಾಳಾಗೋಗಿ. ಆರ್ತಿ ಅಳ್ಬೇಡ, ಅಳ್ಬೇಡ, ಸಮಾಧಾನ ಮಾಡ್ಕೋ. ಆರ್ತಿ ಆರ್ತಿ ಅಳ್ಬೇಡ ಬರೀ, ನೋಡು ನೋಡು, ಎಲ್ಲ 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 ಸರಿ ಹೋಗುತ್ತೆ. ನಾವಿದ್ದೀವಲ್ಲ, ನಿನ್ನಿಬ್ರು ಮದ್ವೆನ ನಾವು ಮಾಡ್ತೀವಿ, ಅಳ್ಬೇಡಕ್ಕಲ್ಲ. ಮಡಕೇರಿ ಮಂಜಿನಂಗೆ ಎದೆ ತುಂಬ ಪ್ರೀತಿ ಹರಿಸು ಕಾವೇರಿ ನದಿಯ ಹಂಗೆ, ಏನಂದ ಚಂದ ತಂದ ಆ ಬ್ರಹ್ಮದೇವ ನಿನಗೆ. ರಂಗಾದ ನೂರು ಕನಸು, ರಂಗಾದ ನೂರು ಕನಸು, ನೀ ತಂದೆ ಕಣ್ಣಿನೊಳಗೆ ಬಂದೆ ಬಾಳಿನಲ್ಲಿ ಮಡಿಕೇರಿ ಮಂಜಿ ನಂಗೆ. ಅದು ಅದು ಒಬ್ಬ ಟ್ಯಾಕ್ಸಿ ಡ್ರೈವರ್ ಜೊತೆ, ಆಫ್ಟರ್ ಆಲ್ ಟೂರಿಸ್ಟ್ ಗೈಡ್. ಅವಳು ಅವನೇನಾದ್ರೂ ಮದುವೆ ಮಾಡ್ಕೊಳ್ಳಿ, ಒಂದು ಒಂದು ಬಿಡಿಗಾಸ್ ಕೊಡೋದಿಲ್ಲ ನಾನು. ದೇವಿ ಹಾಗೆ ಬಂದೆ ಒಡಲಲ್ಲಿ ಮಿಂಚು ತಂದೆ, ಗೊತ್ತಾರೆ ಹಳಕು ಕಣ್ಣಲ್ಲಿ ತೋರಿ ನಿಂದೆ, ಭೂತಾಯಿ ಕೇಳು ತಿಗಳು ಇವಳಾರು ಸವತಿ ನಂಗೆ. ನೀ ಬಂದೆ ಬಾಳಿನಲ್ಲಿ ಮಡಿಕೇರಿ ಮಂಜಿ ನಂಗೆ. ಎದೆ ತುಂಬ ಪ್ರೀತಿ ಹರಿಸು ಕಾವೇರಿ ನದಿಯ ಹಂಗೆ, ರಂಗಾದ ನೋರು ಕನಸು, ರಂಗಾದ ನೋರು ಕನಸು, ನೀ ತಂದೆ ಕಣ್ಣ ಒಳಗೆ, ನೀ ಬಂದೆ ಬಾಳಿನಲ್ಲಿ ಮಡಿಕೇರಿ ಮಂಜಿ ನಂಗೆ.
ಕೈ ಹಾಕಲ್ಲ ಅವಳಿಗೆ ಇವತ್ತು ನಾನು ಬೇಡವಾಗಿರಬಹುದು ಆದರೆ ನನಗೆ ಅವಳು ಬೇಕು ನೀವು ಹೇಳಿದಾಗ ನಾನು ಬರ್ಸಿದ್ದೀನಿ ನಾನು ಹೇಳಲಿಲ್ಲ ನಾನು ಅವತ್ತು ಕುಡಿದಿದ್ದೆ ಸಿಟ್ಟಿತ್ತು ಅಗ್ರಿಮೆಂಟ್ ಮಾಡು ಅಂತ ನಾನು ಹೇಳಿದ್ನ ಅವಳಿನ್ನು ಕೂಸು ಕಣೆ ನನ್ನ ರಕ್ತ ಅವಳು ನನ್ನೊಂದು ಭಾಗ ನನ್ನ ಮಗಳು ಅವಳು ಅವಳು ನನಗೆ ಎಷ್ಟೇ ಅವಮಾನ ಮಾಡಲಿ ನಾನು ಮಾತ್ರ ಅವಳನ್ನು ದೂರ ಮಾಡಲ್ಲ ಡಾರ್ಲಿಂಗ್ ನೀವು ತುಂಬಾ ಸೆಂಟಿಮೆಂಟಲ್ ಆಗ್ತಾ ಇದ್ದೀರಾ ನಿನಗೆ ನಿನಗೆ ಇದು ಅರ್ಥವಲ್ಲ ನಾನು ಹೋಗ್ತೀನಿ ಎಲ್ಲಿಗೆ ನಾನು ಅವಳನ್ನು ನೋಡಿ ಬರ್ತೀನಿ ನಾನು ಬರ್ತೀನಿ ನೀನಾ ನಾನು ಅವಳು ಮಲ್ತಾ ಇರಬಹುದು ಆದ್ರೆ ನನಗೂ ಅವಳು ನೋಡಬೇಕು ಅಂತ ಆಸೆ ಇರಲ್ವಾ ಬಾ ಹಾಗಾದ್ರೆ ಆರ್ತಿ ಕರ್ಕೊ ಬಂದಿದ್ಯಾ ಯಾರ ಮನೆ ಇದು ಮನೆಗೆ ನೀವೇ ರಾಜ ನಾನೇ ರಾಣಿ ಅರ್ಥ ಆಗ್ಲಿಲ್ಲ ಅಯ್ಯೋ ಅಯ್ಯೋ ನೀವು ನಿಜವಾಗ್ಲೂ ಪೆದ್ದು ಪಪ್ಪ ಈ ಮನೆನ ನಮಗೆ ಉಡುಗೊರೆಯಾಗಿ ಕಟ್ಟಿದ್ದಾರೆ ಅವ್ರು ಕೊಟ್ಟರು ನೀನು ತಗೊಂಡೆ ತಗೊಳಕ್ ಮುಂಚೆ ನನ್ನ ಮಾತು ಕೇಳಬೇಕು ಅನ್ಸಲಿಲ್ಲ ನಿಂಗೆ ಆ ಖುಷಿಲಿ ಮರ್ತು ಬಿಟ್ಟೆ ಸಾರಿ ರಾಜ ಪ್ರತಿಯೊಬ್ಬ ತಂದೆಗೂ ತಮ್ಮ ಮಕ್ಕಳಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಆಸೆ ಇರಲ್ವಾ ಅದಕ್ಕೆ ಕೊಟ್ಟಿದ್ದಾರೆ ನಿಮ್ಮ ತಂದೆ ಕೊಡಬೇಕಾಗಿರಲಿಲ್ಲ ಅದನ್ನ ನಾನು ಎದುರು ನೋಡ್ತಾನೆ ಇರಲಿಲ್ಲ ನೀನು ಇದನ್ನ ತಗೊಂಡಿದ್ದೆ ನನಗೆ ಅಸಹ್ಯ ಅನಿಸ್ತಿದೆ ಆರ್ತಿ ರಾಜ ನಿಮ್ಮ ವಿಷಯನೇ ನನಗೆ ಅರ್ಥವಾಗ್ತಾ ಇಲ್ಲ ನಾನು ಚೆನ್ನಾಗಿರಬೇಕು ಅಂತ ನಮ್ಮ ತಂದೆಗೆ ಆಸೆ ಇರಲ್ವಾ ನಮ್ಮ ಸಂತೋಷಕ್ಕೆ ಅಡ್ಡಿ ಬರಬಾರ್ದು ಅಂತ ತಾನೆ ನಮ್ಮ ಮದುವೆಗೆ ಅವರು ಒಪ್ಪಿಕೊಂಡಿದ್ದು ಹೌದು ನೀ ಸಂತೋಷವಾಗಿರಬೇಕು ಖುಷಿಯಾಗಿರಬೇಕು ನಾನು ಒಪ್ಪಿಕೊಂತೀನಿ ಆದ್ರೆ ಅದು ನಿಮ್ಮ ತಂದೆ ಕೊಟ್ಟ ಹಣದಿಂದ ಅಲ್ಲ ಆರ್ತಿ ನನಗೆ ಸ್ವಲ್ಪ ದಿನ ಟೈಮ್ ಕೊಡು ನಾನು ಕಷ್ಟಪಟ್ಟು ಹಗಲು ರಾತ್ರಿ ಸಂಪಾದನೆ ಮಾಡ್ತೀನಿ ನಿನ್ನ ಆಸೆಗಳನ್ನ ನಾನು ಪೂರೈಸ್ತೀನಿ ಆರ್ತಿ ನೀವು ತಪ್ಪು ತಿಳ್ಕೊಂಡಿದ್ದೀರಾ ರಾಜ ಇದೆಲ್ಲ ನನಗೋಸ್ಕರ ಅಲ್ಲ ನಿಮಗೋಸ್ಕರ ರಾಜ ನೀವು ಚೆನ್ನಾಗಿರಬೇಕು ಅಂತ ನೀವು ಸಂತೋಷವಾಗಿರಬೇಕು ಅಂತ ನಾನು ಸಂತೋಷವಾಗಿರಬೇಕು ಅಷ್ಟೇ ತಾನೆ ಹೌದು ಆಗ ನಾನು ಹೇಳಿದಂಗೆ ಮಾಡ್ತೀಯಾ ಮಾಡ್ತೀನಿ ನಿಮ್ಮ ಅಪ್ಪ ಕೊಟ್ರ ಈ ಮನೆನ ಅವರಿಗೆ ವಾಪಸ್ ಕೊಟ್ಬಿಡು ಇನ್ಮೇಲೆ ನಿಮ್ಮ ಅಪ್ಪ ಆಗ್ಲಿ ಬೇರೆ ಯಾರು ಏನೇ ಕೊಟ್ಟರು ನೀನು ಇಸ್ಕೊಂಬಾರ್ದು ಯಾಕೆ ಯಾಕೆ ಅಂತ ಕೇಳ್ತಿಲ್ಲ ಆರ್ತಿ ಈ ಸಮಾಜದಲ್ಲಿ ಒಬ್ಬ ಶ್ರೀಮತ್ತ ಇನ್ನೊಬ್ಬ ಶ್ರೀಮತಿಗೆ ಕೊಟ್ಟರೆ ಅದನ್ನ ಉಡುಗೊರೆ ಅಂತಾರೆ ಅದೇ ಒಬ್ಬ ಶ್ರೀಮತ್ತ ಬಡವನಿಗೆ ಕೊಟ್ಟರೆ ಅದನ್ನ ಭಿಕ್ಷೆ ಅಂತಾರೆ ನಿನ್ಗೆ ಯಾಕೆ ಅಷ್ಟು ಅರ್ಥ ಆಗಲ್ಲ ಈ ರಾಜ ಉಪವಾಸ ಬಿದ್ದು ಸಾಯ್ತಾನೆ ಹೊರತು ಇನ್ನೊಬ್ಬರ ಭಿಕ್ಷೆ ಬೇಡಲ್ಲ ಅರ್ಥ ಆಯ್ತಾ ನಿನಗೆ ಬಾ ನಮ್ಮನೆಗೆ ಹೋಗೋಣ ನಾನು ಬರಲ್ಲ
ಬರಲ್ಲ ಬರಲ್ಲ ಸರಿ ನಿಮ್ಮಪ್ಪ ಕೊಟ್ರ ಈ ಬಂಗ್ಲೆಯಲ್ಲಿ ನೀನು ಮಾರಾಡಿದ್ರೆ ಬದುಕು ಯಾಕಂದ್ರೆ ನೀನು ಹುಟ್ಟಿದಾಗಿಂದ ಶ್ರೀಮಂತಳು ನಿನಗೆ ಈ ಬಂಗ್ಲೆ ಇಲ್ಲದೆ ಬದುಕಕ್ಕೆ ಬರಲ್ಲ ಆರ್ತಿ ನನಗೆ ಆ ಗುಡಿಸಲು ಬದುಕೋ ಗೊತ್ತು ಒಬ್ಬ ಟ್ಯಾಕ್ಸಿ ಡ್ರೈವರ್ ತರ ಆ ಗುಡಿಸಲೇ ಬದುಕ್ತೀನಿ ನೋಡು ನಾನು ಹುಟ್ಟಿದಾಗಿಂದ ಅನಾಥ ಆರ್ತಿ ಅನಾಥ ನನಗೆ ಅನಾಥ ಬದುಕೋ ಗೊತ್ತು ನನಗೆ ಯಾರು ಬೇಕಾಗಿಲ್ಲ ಆರ್ತಿ ಇವತ್ತು ಮುಗಿತು ನಂದು ನಿನ್ನ ಸಂಬಂಧ ನೀನು ಬಟ್ಟೆ ಬರಲ್ಲ ಕಳಿಸ್ತೀನಿ ನೀನು ಈ ಬಂಗ್ಲೆ ಬದುಕೋ ನೀನು ಈ ಬಂಗ್ಲೆ ತರ ಬೇಕಾಗಿರೋದು ನಾನು ಬೇಕಾಗಿಲ್ಲಲ್ಲ ನೀನು ಬಂಗ್ಲೆ ಬದುಕೋ ನನಗೂ ನೀನು ಬೇಕಾಗಿಲ್ಲ ಹಾ ಅಭಿಮಾನಿಗೆ ಧಕ್ಕೆ ಬರೋ ಯಾವುದೇ ವಿಷಯ ತಡ್ಕೊಳಕ್ಕಾಗಲ್ಲ ಆರ್ತಿ ನಿಜ ಹೇಳ ನಿಮ್ಮಪ್ಪ ಕೊಟ್ರು ಆ ಮನೇಲಿ ನನಗಿರೋಕೆ ಇಷ್ಟ ಇಲ್ಲ ಆರ್ತಿ ನನ್ನ ಅಭಿಮಾನ ಒಪ್ಪಲ್ಲ ಆರ್ತಿ ದಯವಿಟ್ಟು ಅರ್ಥ ಮಾಡ್ಕೋ ಈ ಒಂದು ಮನೆ ಅಲ್ಲ ಇಂಥ ಸಾವಿರ ಮನೆ ನಿನ್ನ ಮುಂದೆ ನನ್ನ ಕಾಲ ಕಸೆ ರಾಜ ನನಗೆ ನೀನು ಬೇಕು ನಿನ್ನ ಪ್ರೀತಿ ಬೇಕು ರಾಜ ನಿನ್ನ ಪ್ರೀತಿ ಬೇಕು ಸಂಗಾತಿ ಸಂಗಾತಿ ಓ
ಸಂಗಾತಿ ಗಲ್ಲಂತಿ ಗಮ್ಮಂತಿ ಓ ಸೇವಂತಿ ಸಹರಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳೋ ದೊರೆತಾನಿ ಸಹಧರ್ಮಿಣಿ ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಡವೆ ನೀಡೋಳು ಭಾಮಾಮಣಿ ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಗಮ್ಮಂತಿ ಓ ಸೇವಂತಿ ಶ್ವಾಸ ಪುಷ್ಪಾಂಜಲಿ ಪ್ರತಿಪದದೊಳಗು ಪ್ರತಿಫಲಿಸುವೆವು ಸಂಗಾತಿ ಓ ಸಂಗಾತಿ ಗಲ್ಲಂತಿ ಗಮ್ಮಂತಿ ಓ ಸೇವಂತಿ ಒಲವಿರದೆ ಜಗವೆಲ್ಲಿದೆ ನೀಡುವುದು ಸವಿಚೇತನ ನೀನಡೆಯಲೆಂದು ಮಳೆದಿಲ್ಲು ತಂದು ಹಾದಿಯಲ್ಲಿ ನಾ ಹಾಸುವೆ ರಾಗಗಳ ತಂದು ನೆಲೆಯಾಗಿಯಾದು ಕಿವಿಯೋಲೆಯ ಮಾಡುವೆ ಶುಭ ಶುಭ ಶಕುನ ಮನಗಳ ಮಿಲನ ಅಳಿಸದ ಕವನ ಸಂಗತ್ಯ ಸಿಂಹಾಸನ ಸಂಗಾತಿ ಸಂಗಾತಿ ಓ ಸಂಗಾತಿ ಗಲ್ಲಂತಿ ಗಮ್ಮಂತಿ ಓ ಸೇವಂತಿ ಸಹರಾಮಣಿ ನನ್ನ ಸಹಚಾರಿಣಿ ನನ್ನ ಎದೆಯಾಳ ದೊರೆಸಾನಿ ಸಹಧರ್ಮಿಣಿ ನರಗಳ ಒಳಗೆ ಸ್ವರಗಳ ಕೊಡುಗೆ ಒಲವಿನ ಒಡವೆ ನೀಡೋಳು ಭಾಮಾಮಣಿ ಹೆದರಿಕೆ ಈಗಾಗುತ್ತೆ. ನಿನ್ನ ಶಿಫಾನ್ ಸಾರಿ ಹೋಗಿ ಕಾಟನ್ ಸಾರಿ ಬರುತ್ತೆ, ನಿನ್ನ ಕೈಯಲ್ಲಿರೋ ವಿಸ್ಕಿ ಗ್ಲಾಸ್ ಹೋಗಿ ಭಿಕ್ಷೆ ಪಾತ್ರೆ ಬರುತ್ತೆ, ಗೊತ್ತಾ? ವಾಟ್?
ತಂದೆ ಮಗಳ ಸಂಬಂಧ ಅದು ರಕ್ತ ಸಂಬಂಧ ಅದಷ್ಟು ಸುಲಭವಾಗಿರದು ಇವತ್ತು ಭಾವ ತನ್ನ ಮಗಳ ಹೆಸರಲ್ಲಿ ಒಂದು ಮನೆ ಬರೆದಿದ್ದಾರೆ ನಾಳೆ ಪ್ರಾಪರ್ಟಿ ಎಲ್ಲ ಅವಳ ಹೆಸರು ಬರೀತಾರೆ ಆದ್ರೆ ಆರ್ತಿ ಗಂಡ ಆ ಮನೆಯನ್ನು ವಾಪಸ್ ಕೊಟ್ಬಿಟ್ಟಿದಾನಲ್ಲ ಮನೆಯೇನೋ ವಾಪಸ್ ಕೊಟ್ಟಿದ್ದಾನೆ ಆದ್ರೆ ಆಸ್ತಿ ಎಲ್ಲ ಬಂದಾಗ ವಾಪಸ್ ಕೊಡಲ್ಲ ಖಂಡಿತ ಕೊಡಲ್ಲ ನಾಳೆ ಭಾವ ಸತ್ತೋದ್ರೆ ಈ ಆಸ್ತಿ ಅಂತಸ್ತು ಎಷ್ಟೇತಲ್ಲ ಆರ್ತಿಗೆ ಸೇರುತ್ತೆ ಆಗ ಟ್ಯಾಕ್ಸಿ ಡ್ರೈವರ್ ನಮ್ಮನ್ನೆಲ್ಲ ಕೆಲಸಕ್ಕೆ ಇಟ್ಕೊತಾನೆ ಹಾಗಾದ್ರೆ ನನಗೆ ಏನು ಮಾಡಬೇಕು ಅಂತ ಹೇಳ್ತೀಯಾ ಹಾವನ್ನ ಹೊಡಿಬೇಕಾದ್ರೆ ಮೊದಲು ಅದನ್ನ ಹುತ್ತದಿಂದ ಹೊರಗೆ ಬರೋ ಹಾಗೆ ಮಾಡಬೇಕು ನೀನು ಈಗಲೇ ಆರ್ತಿಗೆ ಒಂದು ಲೆಟರ್ ಬರೆದು ಅವಳ ಗಂಡನ್ನ ಕರ್ಕೊಂಡು ಬಾಂಬೆಗೆ ಬರೋ ಹಾಗೆ ಮಾಡಬೇಕು ಆಮೇಲೆ ನೋಡ್ತಾ ಇರು ಹೇಗೆ ಚದರಂಗ ಆರ್ತಿ ರಾಜಾ ಇದೆ ನಮ್ಮನೆ ಆರ್ತಿ ಮೈ ಡಾರ್ಲಿಂಗ್ ಸ್ವೀಟ್ ಹಾರ್ಟ್ ಬಂದ್ಬಿಟ್ಯಾ ಅಣ್ಣ ನಾನು ಹೇಳಿಲ್ವಾ ಆರ್ತಿ ಬಂದೇ ಬರ್ತಾಳೆ ಅಂತ ಬರ್ತಾನೆ ಅಣ್ಣ ಹೇಗೆ ಮಿಸ್ ಮಾಡ್ತಾಳೆ ಹೇಳು ಥ್ಯಾಂಕ್ ಯು ವೆರಿ ಮಚ್ ಆರ್ತಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿಯಲ್ಲ ಪಾಪ ಎಲ್ಲಿದ್ದಾರೆ ಅವರು ಹೊರಗಡೆ ಹೋಗಿದ್ದಾರೆ ಈಗ ಬಂದ್ಬಿಡ್ತಾರೆ ಏನಮ್ಮ ಆರ್ತಿ ನೀನು ಒಬ್ಬಳೇ ಬಂದಿದ್ಯೋ ಅಥವಾ ನಿನ್ನ ಗಂಡನ ಜೊತೆಲಿ ಕರ್ಕೊಂಡು ಬಂದಿದ್ಯೋ ಅವರನ್ನ ಹೊರಗಡೆನೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಒಂದು ನಿಮಿಷ ಕರ್ಕೊಂಡು ಬಂದ್ಬಿಡ್ತೀನಿ ಏನ ಚಿಲ್ಲರೆ ಇಲ್ವಾ ಆಟೋ ಓಡಿಸ್ತಿದ್ದೆ ಚಿಲ್ಲರೆ ಇಟ್ಕೊಳ್ಳೋ ಕಾಲನೆ ನಿನಗೆ ಅಯ್ಯೋ ಜೋಡ್ ದೋಸ 50 ಪೈಸೆ ಮೇ ಕ್ಯಾ ಆಯೇಗಾ ಏನ್ 50 ಪೈಸೆ ದುಡ್ಡಲ್ವಾ ಬಿಟ್ಟಿ ಬರ್ತದಾ ತಗಿ ತಗಿ ನಾನೇ ಚಿಲ್ಲರೆ ಕೊಡ್ತೀನಿ ಇತನಾ ಬಡ ಬಂಗ್ಲೆ ಮೇ ರಹತೆ 50 ಪೈಸಕ್ಕೂ ಮರ್ತೆ ಕಂಜೂಸ್ ಆದ್ನಿ ಏಯ್ ಯಾರಿ ಕಂಜೂಸ್ ಅಂತಿದ್ಯಾ ಈ ಬಡ ಬಂಗ್ಲೆಲಿ ನಾವಿರಲ್ಲ ನಮ್ದು ಮಡಕೇರಿ ಮಡಕೇರಿ ನಮ್ದು ಜಾಸ್ತಿ ಮಾತಾಡಬೇಡ ತಗಿ ನೋಟ್ ನಾ ಚಿಲ್ಲರೆ ಕೊಡ್ತೀನಿ ಬೇಕ್ ತಗಿ ಯಾರ ಮುಖ ನೋಡ್ತೀಯಾ ಏನಿದೆ ಅಲ್ಲ ನೋಡು ಆಟೋ ಬಾಡಿಗೆ 99 ರೂಪಾಯಿ 50 ಪೈಸೆ 50 ರೂಪಾಯಿ ಕೊಟ್ಟಿದ್ದೀನಿ 50 ಪೈಸೆ ಚಿಲ್ಲರೆ ಕೊಡಲ್ಲ ಅಂತ ನೀನು ಹೋಗ್ಲಿ ಬಿಡಿ 50 ಪೈಸೆ ತಾನೆ ಏನು 50 ಪೈಸೆ 50 ಪೈಸೆ ಸುಮ್ಮನೆ ಬರ್ತಾ ಉಚಿತ್ರ ಮಾತಾಡ್ತೀಯಲ್ಲ ಕಷ್ಟಪಟ್ಟರು ದುಡ್ಡದು ನಾನು ಟ್ಯಾಕ್ಸಿ ಓಡಿಸ್ತೀನಿ ಒಬ್ಬರತ 10 ಪೈಸೆ ಜಾಸ್ತಿ ತಗೊಳ್ಳಲ್ಲ ಗೊತ್ತಾ ನಿಮಗೆ ಲೇತರ 50 ಪೈಸೆ ಬಕವಾಸ್ ಬಂದ್ ಕರೋ ಬಿಕಾರಿ ಕೈಕ ಯಾರಿ ಬಿಕಾರಿ ನೀರು ಬಿಕಾರಿ ನಿಮ್ಮ ಮಗ ಬಿಕಾರಿ ನನಗೆ ಬಿಕಾರಿ ಏನು ಕೊಡಿದೆ ನನ್ನ ಅವನು ಏನೇ ಕದ್ದ ಮಾಡ್ತಾ ಹೈಸ್ತೀನಿ ನಿನ್ನ ಬಿಕಾರಿ ಅಂತ ನೀನು ಹೋಗಪ್ಪ ನೀ ಪ್ಲೀಸ್ ಪ್ಲೀಸ್ ಬಾಂಬೆ ದಾದಾ ದಾದಾ ಅನ್ಕೊಂಡಿದ್ದೆ ನೀನು ವಿಷಯ ಕೇಳೆ ಜಗಳ ಮಾಡ್ತೀಯ ಏನು ಚಿಕ್ಕ ವಿಷಯ ಅಂತ ನೀನು 50 ಪೈಸೆ ಸುಮ್ಮನೆ ಬರ್ತಾ ಬಿಟ್ಟಿ ಬರ್ತಾ ಏ ಪಾಗಲ ಕ್ಯಾ 50 ಪೈಸೆ ಜಗಳ ಆಡ್ತಾನೆ 5 ರೂಪಾಯಿ ಮಾಡಿ ಮಾಡ್ತಾನೆ ಮೊದಲು ಮಡಿಕೇರಿಗೆ ವಾಪಸ್ ಕಳ್ತೆ ಓ ಆಯ್ತಲ್ಲ ನೀನು ಹೋಗಪ್ಪ ನಾನು ಕಳಿಸ್ತೀನಿ ಅಣ್ಣ ಆರ್ತಿ ಎಂತ ಹುಡುಗನ ಮದುವೆ ಮಾಡ್ಕೊಂಡಿದ್ದಾಳೆ ಸರಿಯಾದ ಹುಡುಗನೇ ಮದುವೆ ಮಾಡ್ಕೊಂಡಿದ್ದಾಳೆ ಸರಿಯಾದ ಹುಡುಗನ ಅವನಿಗೆ ಎಷ್ಟು ಬೇಗ ಕೋಪ ಬರುತ್ತೆ ನೋಡ್ತೀಯಾ ಹಾ ಅವರು ಇಬ್ಬರನ್ನ ಬೇರ್ಪಡಿಸೋದಕ್ಕೆ ಅವನ ಕೋಪಾನೆ ನಮಗ್ ಬ್ರಹ್ಮಾಸ್ತ್ರ ಕಮ್ ಆನ್ ಡಾರ್ಲಿಂಗ್ ಕಮ್ ಆನ್ ಗಂಡನ ಹೇಗ್ ಪಟಾಯಿಸಬೇಕು ಅಂತ ಎಲ್ಲ ಹೆಂಡತಿರ್ಗೂ ಗೊತ್ತಿರುತ್ತೆ ಈ ಸೂಟ್ ನಾನು ಕೊಟ್ಟೆ ಅಂತ ಹೇಳಬೇಡ ತಗೋ ನೀನೇ ಕೊಂಡ್ಕೊಂಡ್ ಬಂದೆ ಅಂತ ಹೇಳು ನಿನ್ ಮೇಲಿರೋ ಪ್ರೀತಿಯಿಂದ ರಾಜ ಖಂಡಿತವಾಗೂ ಹಾಕೋತಾನೆ ಹಾ ಓ ಇಟ್ಸ್ ಗೆಟಿಂಗ್ ಲೇಟ್ ಬೇಗ ರೆಡಿಯಾಗಿ ಬಂದ್ಬಿಡಿ ಹಾ ರಾಜನ್ಗೆ ಸೂಟ್ ಹಾಕ್ಸೇ ಕರ್ಕೊಂಬ ಹಾ ವಿಲ್ ಬಿ ವೇಟಿಂಗ್ ಫಾರ್ ಯು ಮೈ ಡಾಟರ್ ಸ್ವೀಟ್ ಹಾರ್ಟ್ ಕಮ್ ಸೂನ್ ಕ್ವಿಕ್ ಕ್ವಿಕ್ ಏನಿದು ಸೂಟ್ ನೀವು ಇದನ್ನ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಬೇರೆ ಎಲ್ಲಾ ಗಂಡಸರಿಗಿಂತ ಆರ್ತಿ ಗಂಡನೆ ಸುಂದರವಾಗಿರೋದು ಅಂತ ಎಲ್ಲ ಹೊಗಳಬೇಕು ಆರ್ತಿ ಇದಿದ್ದಕ್ಕಿದ್ದಂಗೆ ಎಲ್ಲಿಂದ ಬಂತು ಇದನ್ನ ನನ್ನ ರಾಜನಿಗೋಸ್ಕರ ನಾನು ಕೊಟ್ಕೊಂಡು ಬಂದೆ ಅಲ್ಲ ಇಷ್ಟು ಬೆಲೆ ಬಾಳ ಸೂಟ್ ಹಾಕೊಂಡ ನಾನು ಎಲ್ಲರ ಮುಂದೆ ಏನು ಆರ್ತಿ ತಪ್ಪೇನಿದೆ ಸುಮ್ಮನೆ ರಾಗ ಹೇಳಿದೆ ಹಾಕೊಳ್ಳಿ ನೀವು ಹಾಕೊಳ್ಳದೆ ಹೋದ್ರೆ ನನ್ನ ಮೇಲಾಣೆ ಆರ್ತಿ ನೀನು ಹೇಳ್ತಿದ್ಯಾ ಅಂತ ಹಾಕೊಂತಿದ್ದೀನಿ ಇದೇ ಕೊನೆ ಇನ್ಮೇಲೆ ಯಾವತ್ತೂ ನೀನು ಬಲವಂತ ಮಾಡಲ್ಲ ತಾನೆ ಸರಿ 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 ಬೇಗ ರಾಜ ಬೇಗ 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 ಪ್ಲೀಸ್ ಕ್ವಿಕ್ ಕ್ವಿಕ್ ಕಮ್ ಆನ್ ರಾಜ ಇಷ್ಟು ಜನ ಬಂದಿದ್ದಾರೆ ನೋಡಿ ಪಾರ್ಟಿ ಅರೇಂಜ್ಮೆಂಟ್ ಬಹುತ್ ಅಚ್ಚ ಐ ಆಮ್ ಸೋ ಹ್ಯಾಪಿ ಕಮ್ ಆನ್ ದಟ್ ನೈಸ್ ಪಾಪನಿಗೆ ಎಷ್ಟು ಖುಷಿ ಆಗಿದೆ ಗೊತ್ತಾ ರಾಜ ಎಕ್ಸ್ಕ್ಯೂಸ್ ಮೀ ಜಸ್ಟ್ ಎ ಮಿನಿಟ್ ಪಾರ್ಟಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಆರ್ತಿ ಏನು ಮಾಡಿದ್ರು ಪಪ್ಪ ನಿನಗೋಸ್ಕರ ಎಷ್ಟೊತ್ತಿನ ಕಾಯ್ತಾ ಇದ್ದಾರೆ
Papa. Hello. Happy birthday to your papa. Raja, ya kuntara idya? Come, ellarigu introduce maadkodtene. Come, come. Nanna. Ha, yak naachkotiya? Nodu, ivat nam party ge nam ooralliro ella shrimantaru, VIP galu, industrialist galu ella bandidare. Ba, avargella introduce maadkodtene. Ha, a small request. ಏನು? ನೀನ್ ಮಾತ್ರ ಸುಮ್ಮನೆ ಇರ್ಬೇಕು, ಯಾರ ಹತ್ರನು ಮಾತಾಡ್ಬಾರ್ದು. ಯಾಕೆ? ಬಾ ಸುಮ್ಮನೆ ಬಾ, ಹೇಳ್ತೀನಿ. ಕಮ್. ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತಲ್ಲ. ಹಾಯ್ ಮಿಸಸ್ ಮಧು. ಹಲೋ. ನಾ ಹೇಳ್ತಾ ಇದ್ನಲ್ಲ, ಹಿ ಇಸ್ ನಮ್ಮ ಆರ್ತಿ ಗಂಡ, ಮೈ ಸನ್ ಇನ್ ಲಾ. ಹಲೋ. ಇವರು ಮಿಸ್ಟರ್ ಅಂಡ್ ಮಿಸಸ್ ಮಧುಸೂದನ್. ನಮಸ್ತೆ. ಇವ್ರದ್ದು ಸ್ವಂತ ಬ್ರಿವರಿ ಇದೆ. ಕಮ್ ಆನ್. ಇವರು ಮಿಸ್ಟರ್ ಅಂಡ್ ಮಿಸಸ್ ಗುಪ್ತಾ, ವರ್ಲ್ಡ್ ಅಲ್ಲೇ ನಂಬರ್ ಒನ್ ಸಾಫ್ಟ್ವೇರ್ ಕಂಪನಿ ಓನರ್. ಬಿಲ್ ಗೇಟ್ಸ್ ಯುವರ್ ಕ್ಲೋಸ್ ಫ್ರೆಂಡ್. ರಾಜನ ಹತ್ರ ಹೋಗ್ತಿದ್ದೀನಿ. ರಾಜನ ಹತ್ರ ಯಾಕಮ್ಮ ಹೋಗ್ತೀಯ? ಪವಿತ್ರಾನಿ ಎಲ್ರಿಗೂ ಪರಿಚಯ ಮಾಡ್ಕೊಡ್ತಿದ್ದಾಳೆ, ಅವನು ಎಲ್ಲರ ಜೊತೆ ಮಿಂಗಲ್ ಆಗ್ಲಿ. ಲೆಟ್ ಹಿಮ್ ಬಿ ಫ್ರೀ. ಯೆಸ್, ಯು ಆರ್ ರೈಟ್ ಅಂಕಲ್. ಹಲೋ, ನಿಮ್ಮ ಹೆಸರು? ರಾಜ, ದ ಕಿಂಗ್. ಎಷ್ಟು ಡಿಫ್ರೆಂಟ್ ಆಗಿದೆಲ್ಲ ಇವ್ರ ಹೆಸರು. ರಾಜ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಮಾಲೀಕರು ಇವರು. ಅಲ್ಲ, ನೀವು ರಾಜ ಜನರಲ್ ಮೋಟಾರ್ ಕಂಪನಿ ಪ್ರೊಪ್ರೈಟರ್ ಇವರೇ. ಇವ್ರ ಹತ್ರ ಎಷ್ಟು ಆಸ್ತಿ ಪಾಸ್ತಿ ಹಣ ಇದೆ ಅಂತ ಇವ್ರಿಗೆ ಗೊತ್ತಿಲ್ಲ. He is a millionaire. He is the most richest person on this world. He is the king. ನೋಡಿ, ನಾನ್ ಕಿಂಗು ಅಲ್ಲ, ಏನಲ್ಲ ಪಾಪ. ನೀವು ಸುಮ್ಮನೆ ಇರ್ತೀರಾ? ನೋಡಿ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು. ನಾನೊಬ್ಬ ಮಾಮೂಲಿ ಟ್ಯಾಕ್ಸಿ ಡ್ರೈವರ್, ಮಡಿಕೇರಿಲಿ ಟೂರಿಸ್ಟ್ ಗೈಡ್. ನಾನು ಹೊಟ್ಟೆ ತುಂಬಿಸ್ಕೊಬೇಕು ಅಂದ್ರೆ ಟ್ಯಾಕ್ಸಿ ಓಡಿಸಿ ಹೊಟ್ಟೆ ತುಂಬಿಸ್ಕೊಬೇಕು. ಆ ಟ್ಯಾಕ್ಸಿ ನಂದಲ್ಲ, ನಮ್ ಚಿಕ್ಕಪ್ಪ ಚಿಕ್ಕಮ್ಮಂದು. ಅವರು ಕೂಡ ನನ್ನ ಸ್ವಂತ ಚಿಕ್ಕಪ್ಪ ಚಿಕ್ಕಮ್ಮ ಅಲ್ಲ. ನೋಡಿ, ಇಷ್ಟಮೇ ನಿಮ್ಗೆ ಇಷ್ಟ ಇದ್ರೆ ನನ್ನ ಹತ್ರ ಮಾತಾಡ್ಬೋದು. ರಾಜ, ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಕಮ್ ಆನ್. ರಾಜ, ವಾಟ್ ದ ಹೆಲ್ ಆರ್ ಯು ಡೂಯಿಂಗ್? ಬಾಯಿ ಮುಚ್ಕೊಂಡು ಸುಮ್ನೆ ಬಿದ್ದಿರು ಅಂತ ಹೇಳಿಲ್ಲ? ನಾನು ಬಾಯಿ ಮುಚ್ಕೊಂಡೇ ಇದ್ದೆ, ನೀವ್ಯಾಕೆ ಅವ್ರ ಸುಳ್ಳು ಏನ್ ಮಾಡೋ ಅಂತ ಹೇಳ್ತೀಯ? ಇಲ್ಲಿ ಬಂದಿರೋ ಶ್ರೀಮಂತರ ಮುಂದೆ ನನ್ನ ಅಳಿಯ ಒಬ್ಬ ಟ್ಯಾಕ್ಸಿ ಡ್ರೈವರ್, ಟೂರಿಸ್ಟ್ ಗೈಡ್ ಅಂತ ಡಂಗೂರ ಬಾರ್ಸು ಅಂತ ಹೇಳ್ತೀಯ? ನಾವು ಆಗರ್ವ ಶ್ರೀಮಂತರು, ನಿನ್ನಂತ ಟ್ಯಾಕ್ಸಿ ಡ್ರೈವರ್ ಇಂದ ನಮ್ಗೆ ಅವಮಾನ ಆಗಿದೆ. ಇನ್ನೂ ನಮ್ ಮಾನ ಮರ್ಯಾದೆನ ಹರಾಜ್ ಹಾಕ್ಬೇಡ. ನೋಡು, ನಿನ್ ಯೋಗ್ಯತೆ ಏನಂತ ತಿಳ್ಕೊಂಡು ಬಾಯಿ ಮುಚ್ಕೊಂಡು ಮೂಗಿನ ತರ ಸುಮ್ನೆ ಬಿದ್ದಿರು. ರಾಜಾ, ಪಾರ್ಟಿ ಬಿಟ್ಟು ಇಷ್ಟ ಬೇಗ ಅಲ್ಲಿ ಹೋಗ್ತಿದ್ಯಾ? ಏನಿಲ್ಲ, ರೂಮ್ಗೆ ಹೋಗ್ತಾ ಇದ್ದೀನಿ. ರಾಜಾ, ಈ ಸೂಟ್ ತುಂಬಾ ಚೆನ್ನಾಗಿದೆ, ಎಲ್ಲಿ ತಗೊಂಡೆ? ಆರ್ತಿ ನಂಗೋಸ್ಕರ ಕೊಂಡ್ಕೊಂಡ್ಬಂದಿದ್ದು. ಯಾಕೆ ಯಾಕೆ ನಗ್ತಾ ಇದ್ದೀರಾ? ಯಾಕೆ ಯಾಕೆ ನಗ್ತಾ ಇದ್ಯಾ? ನಗದ ಇನ್ನೇನ್ ಮಾಡ್ಲಿ ಡ್ಯಾಡ್, ಈ ಸೂಟು ನಂದು. ಅದೆಷ್ಟು ಜನ ಹಾಕೊಂಡಿದ್ದೀನಿ ನನಗೆ ಗೊತ್ತಿಲ್ಲ. ಏನ್ ಹೇಳ್ತಿದ್ರ ನೀವು? ಈ ಸೂಟ್ ನಿಮ್ದ? ಹಾಗಾದ್ರೆ ಆರ್ತಿ ನನ್ನ ಹತ್ರ ಅದೇ ಯಾಕೆ ಸುಳ್ಳು ಹೇಳಿದ್ರು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸಿಂಪಲ್, ಈ ಪಾರ್ಟಿಗೆ ರಾಜನಿಗೆ ಹಾಕೊಂಡ್ ಬರ್ಲಿಕ್ಕೆ ಒಳ್ಳೆ ಬಟ್ಟೆ ಇರ್ಲಿಲ್ಲ, ಇದು ನಿಂದು ಅಂತ ಹೇಳಿದ್ರೆ ಇವನು ಖಂಡಿತ ಹಾಕೋತಾ ಇರ್ಲಿಲ್ಲ. ಅದಕ್ಕೆ ಸುಳ್ಳು ಹೇಳಿದಾಳೆ, ತನ್ನ ಗಂಡ ಪಾರ್ಟಿಲಿ ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ತಿದ್ರೆ ಅವಳಿಗೆ ಅವಮಾನ ಅಲ್ವೇ? ಅದಕ್ಕೆ ಇಲ್ಲ, ನೀವು ಸುಳ್ಳು ಹೇಳ್ತಿದ್ರಾ? ನೀವು ನಾವ್ ಯಾಕಪ್ಪ ಸುಳ್ಳು ಹೇಳೋಣ? ಅವಳಿಗೆ ಅವಮಾನ ಆಗುತ್ತೆ ಅಂತ ಆರ್ತಿನೇ ನಿನ್ನ ಹತ್ರ ಸುಳ್ಳು ಹೇಳಿದಾಳೆ. ಇಲ್ಲ, ನಾನ್ ನಂಬಲ್ಲ. ನಮ್ಮ ನಂಬದೇ ಇದ್ರೆ ನೀನೇ ಹೋಗಿ ಆರ್ತಿನ ಕೇಳು. ಡಾರ್ಲಿಂಗ್ ಹಸ್ಬೆಂಡ್ ಮತ್ತು ಮೈ ಡಿಯರೆಸ್ಟ್ ಡಾಟರ್ ಯುರಿಬ್ರ, ಥ್ಯಾಂಕ್ ಯು. ಹುಟ್ಟು ಹಬ್ಬ, ಸೊ ಈ ಸಂಜೆ ಖುಷಿ ಖುಷಿ. ಬಾಯಲ್ಲೇ ಸರ್.
ನಮಸ್ಕಾರ ಭಾಯ್ ನಾನು ನೀನೆಲ್ಲ ಒಂದೇ ಲೆವೆಲ್ ಅಯ್ಯ ಇಲ್ಲಿರೋರೆಲ್ಲ ಹೈ ಲೆವೆಲ್ ಹೈ ಲೆವೆಲ್ ಎಲ್ಲಿಗೆ ರೂಮ್ಗೆ ಹೋಗೋಣ ಬನ್ನಿ ನಾಟಕ ನಾಟಕ ಆಡ್ತಿದ್ಯಾ ನೀನೇನ್ ಹೇಳ್ಬೇಕು ಅಂತಿದ್ಯೋ ಇಲ್ಲೇ ಎಲ್ಲರ ಮುಂದೆ ಹೇಳು ಕಮಾನ್ ಇಲ್ಲಿ ಎಲ್ಲರ ಮುಂದೆ ಎತ್ತಿರ್ತಬೇಕು ಹೇಳು ಎಷ್ಟು ಧೈರ್ಯ ನಿನಗೆ ನನ್ನ ಮಗಳ ಅವಮಾನ ಮಾಡೋದಕ್ಕೆ ಇನ್ನೊಂದು ಅಕ್ಷರ ನಿನ್ನ ಬಾಯಿಂದ ಬಂದ್ರೆ ಸಾಕು ನಿಲ್ಲಿಸ್ರೆ ಗಂಡ ಹೆಂಡತಿ ಜಗಳ ಮಧ್ಯೆ ಬರಕ್ ನೀವ್ ಯಾರ್ರಿ ದೊಡ್ಡ ನಮಸ್ಕಾರ ನಿಮ್ಗೆ ನಮಸ್ಕಾರ ಇದುವರೆಗೂ ನಮಗ್ ಕೊಟ್ಟರು ನಾವು ಸಾಕು ನೀವು ಓರೆ ರೇ ಇಂಗ್ಲಿಷ್ ಅಲ್ಲಿ ಕೆಲ ಔಟ್ ನಾನು ಎಲ್ಲರ ಮುಂದೆ ತಲೆ ತಗ್ಸ ಹಾಗೆ ಮಾಡ್ತಿದ್ದೀರಾ ಬರ್ತಾ ಇದೆ ನಿಜ ಏನು ಅಂತ ಹೊರಗ್ ಬರ್ತಾ ಇದೆ ಕೇಳದ್ರ ನೀವೆಲ್ಲರೂ ಕೇಳದ್ರ ಇವ್ರಿಗೆ ಅವಮಾನ ಆಗ್ತಿದ್ಯಂತೆ ಯಾಕ್ ಗೊತ್ತಾ ನಾನೊಬ್ಬ ಅವಿದ್ಯಾವಂತ ಹಳ್ಳಿ ಗಮಾರ ಅನಾಥ ಒಬ್ಬ ಮಾಮೂಲಿ ಟ್ಯಾಕ್ಸಿ ಡ್ರೈವರ್ ಇಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಅಳಿಯಾಗಿ ಬಂದಿದ್ದೀನಿ ಅದಕ್ಕೆ ಇವ್ರಿಗೆ ತಲೆ ತಗ್ಸಾಗಿದ್ಯಂತೆ ತಮಗೂ ನಮ್ಮಿಂದ ಅವಮಾನ ಆಗಿದ್ಯಾ ನಿಮಗೆ ಕಡೆ ಸುಳ್ಳಿ ಮಾತಿ ಮಾಯಗಾತಿ ನೀನು ಒಂದ್ ಲೆವೆಲ್ ಹುಡುಗಿ ಅಂತ ನಮ್ಮ ಹತ್ರ ನೀ ತೋರ್ಸ್ಬಿಡ ಕಡೆ ನೀನು ತೋರ್ಸ್ಬಿಡ ಕಡೆ ನೀನು ನೀನೇನು ಮಾಡಿಲ್ಲ ಅಲ್ಲ ನೀನೇನು ಮಾಡಿಲ್ಲನೆ ನೀನ್ ಸುಳ್ಳು ಹೇಳಿದ್ಯಾ ಸುಳ್ಳು ಹೇಳಿದ್ಯಾ ನನ್ನ ಹತ್ರ ನಿಮ್ಮ ಈ ಶ್ರೀಮಂತ ಸಮಾಜದಲ್ಲಿ ನನ್ನ ಬೆದರು ಬೊಂಬೆ ಆಗಿ ನಿಲ್ಸೋಕ್ಕೋಸ್ಕರ ಸುಳ್ಳು ಹೇಳಿ ಈ ಸೂಟ್ ಹಾಕ್ಸಿರಲಿಲ್ಲ ನನಗೆ ಹೌದು ನೀನೇ ನಾನ್ ಬೇಡ ಬೇಡ ಅಂತಿದ್ರು ಬಲವಂತ ಮಾಡಿ ನಾನೇ ಕೊಂಡ್ಕೊಂಡ್ ಬಂದಿದ್ದು ಅಂತ ಸುಳ್ಳು ಹೇಳಿ ನನಗೆ ಸುಳ್ಳು ಹಾಕ್ತಿಲ್ವಾ ರಾಜ ನಾನ್ ಸುಳ್ಳು ಯಾಕೆ ಹೇಳ್ದೆ ಅಂದ್ರೆ ಏಯ್ ಕಾರಣ ಕಾರಣ ಬೇಕಿಲ್ಲ ನೀನ್ ಸುಳ್ಳು ಹೇಳ್ದೆ ತಾನೆ ಸುಳ್ಳು ಹೇಳ್ದೆ ತಾನೆ ಸುಳ್ಳು ಹೇಳ್ದೆ ತಾನೆ ರಾಜ ಸ್ವಲ್ಪ ಯೋಚನೆ ಮಾಡು ಆರ್ತಿ ಯಾಕೆ ಸುಳ್ಳು ಹೇಳಿದ್ದು ಅಂದ್ರೆ ಸುಳ್ಳು ಎಲ್ಲ ಎಲ್ಲ ಸುಳ್ಳು ಹೇಳ್ತಿದ್ದೀರಾ ಏಯ್ ಈ ಕೋಟು ಇವ್ನ್ ಹಾಕಿದ ಹಳೆ ಕೋಟ್ ಅಲ್ವಾ ಕೇಳಿ ಕೇಳಿ ಇವನ್ನ ನೀನ್ ಹಾಕಿದ ಹಳೆ ಕೊಡ್ತಾನೆ ಇದು ನೀನೇ ತಾನೆ ಹೇಳಿದ್ದನಿಗೆ ಕೇಳಿ ಡ್ಯಾಡ್ ವಾಟ್ ಇಸ್ ಯು ಟಾಕಿಂಗ್ ನಾನು ಯಾವಾಗ ಹೇಳ್ದೆ ನೀನ್ ಹಾಕೊಂಡಿದ್ ಸೂಟ್ ನಂದು ಅಂತ ರಾಜ ನಾವ್ ಯಾವಾಗ ಹೇಳ್ದೆ ಯಾಕೆ ಸುಳ್ಳು ಹೇಳ್ತಾ ಇದ್ಯಾ ಸುಳ್ಳು ನಾನು ಹೇಳ್ದ ನನ್ ಮಕ್ಳ ಸುಳ್ಳನ್ ಮಕ್ಳು ನೀವು ನೀನು ನನ್ ಪಾಪನ ಮೇಲೆ ಕೈ ಮಾಡ್ತೀಯ ನಿನಗ ಅಷ್ಟು ಧೈರ್ಯನ ನೀನು ಮನುಷ್ಯ ಅಲ್ಲ ಮೃಗ ಅವಿದ್ಯಾವಂತ ಅವಿದ್ಯಾವಂತ ಈ ನಮ್ಮ ಶ್ರೀಮಂತ ಸಮಾಜದಲ್ಲಿ ನಿಂತ್ಕೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ ನಿನಗೆ ನಿನ್ನ ಪ್ರೀತಿಸಿ ಮದ್ವೆ ಆಗಿ ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು ಇವತ್ತು ನನಗ್ ಗೊತ್ತಾಗ್ತಾ ಇದೆ ನಿನ್ನ ಪ್ರೀತಿಸಿ ಮದುವೆ ಆಗಿ ನನ್ನವ್ರನ್ನೆಲ್ಲ ದೂರ ಮಾಡ್ಕೊಂಡು ನಾನು ಎಂತ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಹೊರಟೋಗು ಹೊರಟೋಗು ಇಲ್ಲಿಂದ ಇನ್ನೊಂದು ಕ್ಷಣನು ನನ್ ಮುಂದೆ ನಿಂತ್ಕೋಬೇಡ ಹೊರಟೋಗು ಹೊರಟೋಗು ಇಲ್ಲಿಂದ ಸುಳ್ಳು ಹೇಳ್ತಿಲ್ಲ ನನ್ ಕೈ ಬಿಡು ನಾನೇನು ತಪ್ಪು ಮಾಡಿಲ್ಲ
ನನ್ನ ಕೈ ಬಿಡು ಒಂದೇ. ಅವಮಾನ ಮಾಡಿದಾನೆ, ನಿನಗೆ ಅವಮಾನ ಮಾಡಿದಾನೆ. ಅವನಿಂದೆ ಓಡೋಗ್ತಿಯಾ? ಕುಡಿದ ಆಮೇಲೆಲ್ಲ ಇಳಿದ ಮೇಲೆ ಬಂದೆ ಬರ್ತಾನೆ, ನಿನ್ನಿಂದೆ ಓಡೋಡ್ ಬರ್ತಾನೆ. ಇಲ್ಲ, ಅವರು ಬರಲ್ಲ. ಆರ್ತಿ, ನಿನ್ ಮಮ್ಮಿ ಮಾತನ ಗಮನ ಇಟ್ಕೇಳು. ಅವನು ನಿನ್ನ ನಿಜವಾಗ್ಲೂ ಮನಸಾರೆ ಪ್ರೀತಿಸ್ತಾ ಇದ್ರೆ ಅವನು ಬರ್ತಾನೆ. ಅವರು ಬರಲ್ಲ. ಅವನು ಬರ್ತಾನೆ. ಪರಿಸ್ಥಿತಿಯಲ್ಲಿ ಜರ್ನಿ ಮಾಡಬಾರ್ದು, ಅದು ಅಲ್ಲದೆ ಟೆನ್ಷನ್ ತಗೋಬಾರ್ದು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಮಗುಗೆ ತೊಂದರೆ ಆಗುತ್ತೆ. ನೋಡಿ ಸರ್, ನೀವು ಇವ್ರ ಬಗ್ಗೆ ಕೇರ್ ತಗೋಬೇಕು. ಡೋಂಟ್ ನೆಗ್ಲೆಕ್ಟ್. ಸರಿ ಡಾಕ್ಟರ್. ಆದ್ರೆ ಡಾಕ್ಟರ್ ಆಂಟಿ, ನಾನು ಮಡಿಕೇರಿಗೆ ಹೋಗ್ಲೇಬೇಕು, ಅವರಿಗೆ ಈ ವಿಷಯ ತಿಳಿಸ್ಲೇಬೇಕು. ಇಲ್ದಿದ್ರೆ ಅವ್ರು ನನ್ನ ನಾನ್ ಹೋಗ್ತೀನಿ. ಹೌದು ಆರ್ತಿ, ನಾನ್ ಹೋಗ್ತೀನಿ. ನಿನ್ ಮಮ್ಮಿ ಆಗಿ ನಾನ್ ನಿಂಗೆ ಸಹಾಯ ಮಾಡ್ತೀನಿ. ರಾಜನ್ನ ನಾನ್ ಕರ್ಕೊಂಡ್ ಬರ್ತೀನಿ. ಅವನ್ ಬರಲ್ಲ ಅಂದ್ರೆ ಅವನಿಗೆ ಬುದ್ಧಿ ಹೇಳಿ ಕರ್ಕೊಂಡ್ ಬರ್ತೀನಿ. ಆದ್ರೆ ಮಮ್ಮಿ. ಅಯ್ಯೋ ಹುಚ್ಚಿ, ನೀನ್ ಯಾಕೆ ಹೆದರ್ಕೋತಿಯ? ನೀನು ಧೈರ್ಯವಾಗಿರು, ರಾಜನ್ ಕರ್ಕೊಂಡ್ ಬರೋ ಜವಾಬ್ದಾರಿ ನಂದು. ನಿಜವಾಗ್ಲೂ? ಹೌದಮ್ಮ, ನಿಜವಾಗ್ಲೂ ನಾವು ಹೋಗಿ ಕರ್ಕೊಂಡ್ ಬರ್ತೀವಿ. ಇಲ್ಲ. ಯಾಕೆ ಬರ್ಲಿಲ್ಲ? ಅವಳು ಬರೋದು ಇಲ್ಲ. ಏನಿದು? ಓದ್ ನೋಡಿ. ಡೈವರ್ಸ್ ಯಾಕೆ? ಯಾಕೆ ಅನ್ನೋದು ಡೈವರ್ಸ್ ಪೇಪರ್ ಅಲ್ಲಿ ಡೀಟೇಲ್ ಆಗಿ ಬರ್ತಿದೆ. ಆರ್ತಿ ವಿಷಯ ನನ್ಗೆ ಚೆನ್ನಾಗಿ ಗೊತ್ತು. ಅವಳು ಗಂಡನ ಜೊತೆ ಜಗಳ ಆಡಿರ್ಬೋದು, ಆದ್ರೆ ಡೈವರ್ಸ್ ಕೇಳುವಂತ ತಪ್ಪು ಕೆಲಸ ಯಾವತ್ತೂ ಮಾಡೋದಿಲ್ಲ ಅವಳು. ನಾನು ಅವಳ ಹತ್ರ ಮಾತಾಡ್ತೀನಿ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ. ಬೇಡ ಚಿಕ್ಕಪ್ಪ, ನನಗೋಸ್ಕರ ಅವಳ ಹತ್ರ ಭಿಕ್ಷೆ ಮಾಡೋದು ಬೇಕಾಗಿಲ್ಲ. ನಾನು ಅವಳು ಸುಮ್ಮನೆ ಬಿಟ್ಟೋಗ್ತೀನಿ ಅಂತ ಹೇಳಿದಕ್ಕೆ ಸತ್ತೋಗ್ತೀನಿ ಹಾಗೆ ಹೀಗೆ ಅಂತ ಅಂದ್ಲು. ಇವತ್ತು ನನಗೆ ಡೈವರ್ಸ್ ಕೊಡ್ತಾಳಂತ ಅವಳು? ಅವಳಿಗೆ ನಾನು ಬೇಡ ಅಂದ್ರೆ ನನಗೂ ಬೇಡ. ರಾಜ, ಏನ್ ಮಾತಾಡ್ತಾ ಇದೀಯ? ಬೇಡಪ್ಪ ಬೇಡ. ಆರ್ತಿಗೆ ಬುದ್ಧಿ ಹೇಳಿ ಅವ್ಳ ಸಂಸಾರ ಒಡಿದೇ ಇರೋ ಹಾಗೆ ನೋಡ್ಕೊಳ್ಬೇಕಾದವ್ರೆ ನೀವು. ಅಂತಾದ್ರಲ್ಲಿ ಈ ಡೈವರ್ಸ್ ಪತ್ರ ತಗೊಂಡು ಇಲ್ಲಿ ಬಂದಿದ್ದೀರಲ್ಲ, ನಿಮ್ ಮಗಳು ಚೆನ್ನಾಗಿರ್ಬೇಕು ಅಂತ ನಿಮ್ಗೆ ಅನ್ಸೋಲ್ವಾ? ಅವ್ಳು ಚೆನ್ನಾಗಿರ್ಬೇಕು ಅಂತಾನೆ ನಾವ್ ಈ ಕೆಲ್ಸ ಮಾಡ್ತಾ ಇರೋದು. ನಮ್ ಆರ್ತಿ ಬಗ್ಗೆ ನಮಗ್ ಚೆನ್ನಾಗ್ ಗೊತ್ತು. ಅವಳು ಹೀಗ್ ಮಾಡ್ತಾಳೆ ಅಂದ್ರೆ ನಾವ್ ನಂಬಲ್ಲ. ನಾನ್ ಮಾತಾಡ್ತೀನಿ. ಚಿಕ್ಕಮ್ಮ,
ನೀವ್ಯಾರೋದ್ರೆ ನೋಡ್ಬೇಕಾಗುತ್ತೆ. ನಿಮ್ಮ ಡ್ರಾಮಾ ನೋಡಕ್ ನಾವು ಬರ್ಲಿಲ್ಲ. ಆರ್ತಿ ಮೇಲೆ ನಿನಗೆ ಅಷ್ಟೊಂದು ದೇಶ ರೋಷ ಆಗಿದೆ ತಾನೆ? ಈ ಪೇಪರ್ಗೊಂದು ಸೈನ್ ಮಾಡು. ಹೇಳಿ ನಿಮ್ ಮಹಾರಾಣಿಗೆ ಅವರ ಶ್ರೀಮಂತ ಸಮಾಜದಲ್ಲಿ ಈ ಪೇಪರ್ ಸೈನ್ ಹಾಕಿದ್ಕೊಳ್ಳೇ ಸಂಬಂಧ ಮುರಿದು ಹೋಗ್ಬೋದು, ಆದ್ರೆ ನಮ್ಮ ಸಮಾಜದಲ್ಲಿ ಹೆಣ್ಣನ್ನ ಪೂಜಿಸ್ತೀವಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಒಂದ್ಸತಿ ಸಪ್ತಪದಿ ತುಳಿದ ಮೇಲೆ ಗಂಡ ಹೆಂಡತಿ ಅನ್ನೋ ಪವಿತ್ರವಾದ ಸಂಬಂಧ ಏಳು ಜನಕ್ಕೂ ಕಡಿದೋಗಲ್ಲ. ಹಾ, ಅವಳಿಗೂ ಹೇಳಿ ನನ್ನ ಜೀವ ಇರೋರ್ಗೂ ಕೊನೆ ಉಸಿರಿನವರೆಗೂ ಅವಳನ್ನ ಕಣ್ಣೆ ಕೂಡ ನೋಡಲ್ಲ, ಅವಳು ನನ್ನ ಮುಖ ನೋಡೋದ್ ಬೇಡ. ನಿನ್ ಕೈಯಲ್ಲಿರೋದು ಡೈವರ್ಸ್ ನೋಟಿಸ್ ಅಮ್ಮ, ರಾಜ ಇದರಲ್ಲಿ ಸೈನ್ ಮಾಡಿದಾನೆ, ಅವನಿಗೆ ನೀನ್ ಬೇಡವಂತೆ. ರಾಜ ಹೀಗ್ ಮಾಡಲ್ಲ. ಇಷ್ಟು ಸಣ್ಣ ವಿಷಯಕ್ಕೋಸ್ಕರ ಅವರು ಅಷ್ಟು ದೊಡ್ಡ ಶಿಕ್ಷೆ ಕೊಡಲ್ಲ. ಮಮ್ಮಿ, ನೀನೆ ತಾನೆ ಹೇಳಿದ್ದು ಹೇಗಾದ್ರೂ ಮಾಡಿ ಕರ್ಕೊಂಡು ಬರ್ತೀನಿ ಅಂತ. ಆರ್ತಿ, ನಾನೇನ್ ಮಾಡ್ಲಿ? ಅವನು ಕೈ ಮುಗ್ದೆ, ಕಾಲಕ್ ಬಿದ್ದೆ, ನನ್ ಮಗಳ ಜೀವನ ಹಾಳು ಮಾಡ್ಬೇಡ ಅಂತ ಬೇಡ್ಕೊಂಡೆ. ಕಲ್ಲನ್ನಾದ್ರೂ ಕರಗಿಸ್ಬೋದು, ಆದ್ರೆ ಅವನ್ ಮನ್ಸನ್ ಕರಗ್ಸಕ್ ಆಗಲ್ಲ. ಹೀ ಹೇಳ್ತೀವಿ ಆರ್ತಿ, ಹೀ ಹೇಳ್ತೀವಿ. ನಾನು ತಾಯಿ ಆಗ್ತಾ ಇರೋ ವಿಷಯ ನೀವು ಅವ್ರಿಗೆ ಹೇಳಿದ್ರ? ಹೇಳ್ದೆ, ನೂರ್ ಸಲ ಹೇಳ್ದೆ. ರಾಜ, ನೀನು ತಂದೆ ಆಗ್ತಿದ್ಯಪ್ಪ ಅಂತ. ಅವನು ಸಂತೋಷ ಪಡ್ತಾನೇನೋ ಅಂತ ನಾನ್ ಅನ್ಕೊಂಡ್ರೆ, ಆದ್ರೆ ಅವನು ಎಷ್ಟು ಕೀಳಾಗಿ ಮಾತಾಡೋದ್ ಗೊತ್ತೇನಮ್ಮ? ಅದು ನೀ ಹೇಳೋದಕ್ಕೂ ನನಗೆ ನಾಚಿಕೆ ಆಗ್ತಿದ್ಯಮ್ಮ. ಏನ್ ಹೇಳ್ದ, ಏನ್ ಹೇಳ್ದ? ಬಾವ, ಅವನು ಮಗುನ ಮಗುನ ತೆಗಿಸ್ಬಿಡಿ ಅಂತ ಹೇಳ್ದ ಬಾವ. ಇಲ್ಲ, ಅವನು ನಿನ್ನ ವಿಚಾರದಲ್ಲಿ ಹಾಗೆಲ್ಲ ಹೇಳೋಕೆ ಸಾಧ್ಯವೇ ಇಲ್ಲ. ಹೇಳಿರ್ಬೋದು ಪಾಪ, ಅವರು ಹಠ ಮಾರಿ ಕೋಪೇಷ್ಟ ಏನ್ ಬೇಕಾದ್ರೂ ಹೇಳ್ತಾರೆ. ಇಲ್ಲ, ಅವನು ನಿನಗೇನು ಮಾಡೋಕ್ಕಾಗಲ್ಲ. ನಾನಿರೋವರೆಗೂ ಅವನು ನಿನಗೇನು ಮಾಡೋಕ್ಕಾಗಲ್ಲ. ಈಗ ನಿಮಗೆ ಸಂತೋಷನಾ ಪಾಪ? ಸಂತೋಷ ಏನ್ ಹೇಳ್ತಿದ್ದೆ ಆರ್ತಿ? ನೀವ್ ಹಾಕಿದ ಶಾಪನ ಮರ್ತು ಹೋದ್ರ ಪಪ್ಪ? ನಾನು ಶಾಪನ? ಹೌದು, ನಿಮಗ್ ಜ್ಞಾಪಕ ಇಲ್ವಾ? ನಾನು ನಿಮ್ ಹತ್ರ ಆಶೀರ್ವಾದ ಕೇಳ್ದಾಗ ನಿಮ್ಮಿಂದ ದೂರ ಆಗಿ ನಾನು ಜೀವನದಲ್ಲಿ ಯಾವತ್ತೂ ಸಂತೋಷವಾಗಿರೋಲ್ಲ ಅಂತ ಹೇಳಿದ್ರಿ. ನಿಮ್ ಮಾತು ನಿಜ ಆಗೋಯ್ತು ಪಪ್ಪ. ಅಯ್ಯೋ, ಅದನ್ನ ಕೋಪದಲ್ಲಿ ಹೇಳಿದ್ದೆ ಸುಮ್ನೆ. ಇಲ್ಲ ಪಾಪ, ಅಪ್ಪ ಅಮ್ಮ ಕೊಟ್ಟ ಶಾಪ ಯಾವತ್ತೂ ಫಲಿಸುತ್ತೆ. ಆರ್ತಿ, ಅಯ್ಯೋ, ನನ್ ತಪ್ಪಾಯ್ತು. ಪಾಪ, ಅವರು ನನ್ನ ಬಿಟ್ರು, ನಾನು ಅವರನ್ನ ಯಾವತ್ತೂ ಬಿಡೋಲ್ಲ. ಅವರಿಗೆ ನಾನು ಡ್ರೈವರ್ ಕೊಡಲ್ಲ ಪಾಪ. ನಾನು ಅವ್ರ ಮಗುಗೆ ಜನ್ಮ ಕೊಡ್ತೀನಿ, ಕೊಟ್ಟೆ ಕೊಡ್ತೀನಿ. ಹೇಳಲಿಲ್ಲ ನಾನು ಪ್ರೇಮಿಸದಿರಿ ಹೃದಯ
ಸೇರಿಸಲಾಗದು ಎಂದು ನೀನಾದೆ ನೀನಾದೆ ಮರೀಚಿಕೆ ಹೃದಯ ಒಡೆದರೆ ತಾಳಲಾಗೆನು ಸಂಗಾತಿ ನೀನು ಬಾಳೆ ನೀ ನನ್ನ ಪ್ರಾಣ ಹೋಗಬೇಡ ದೂರ ನೀ ಮರಿಬೇಡ ನನ್ನ ಸಂಗಾತಿ ನೀನು ಬಾಳೆ ನೀ ನನ್ನ ಪ್ರಾಣ ಹೋಗಬೇಡ ದೂರ ನೀ ಮರಿಬೇಡ ನನ್ನ ನೀನಾದೆ ನೀನಾದೆ ಮರೀಚಿಕೆ ಕೇಳು ನನ್ನ ಎದೆಯ ಕೋರಿಕೆ ನಗುತ ಹೂವನ್ನು ಸೇರಲು ಬಯಸಿದೆಯ ಮರವನ್ನು ಬಿಟ್ಟು ಹಕ್ಕಿಯ ಹಾಗೆ ಹಾರಿದೆಯ ಚೈತ್ರದ ನಗುತ ಹೂವನ್ನು ಸೇರಲು ಬಯಸಿದೆಯ ಮರವನ್ನು ಬಿಟ್ಟು ಹಕ್ಕಿಯ ಹಾಗೆ ಹಾರಿದೆಯ ನಗುವ ಕಣ್ಣಲ್ಲಿ ನೀರಿನ ಧಾರೆ ಹರಿಸಿದೆಯ ಮಾತನ್ನು ಕೊಟ್ಟು ಬಂಧವ ಬಿಟ್ಟು ಹೊರಟಿದೆಯ ಸಂಗಾತಿ ಹೀಗೆ ನೀನು ಕೊಲ್ಲಬೇಡ ನನ್ನ ಹೋಗಬೇಡ ದೂರ ನೀ ಮರಿಬೇಡ ನನ್ನ ನೀನಾದೆ ನೀನಾದೆ ಮರೀಚಿಕೆ ಹೃದಯ ಒಡೆದರೆ ಕಾಡಲಾರೆನು ಮರಿಬೇಡ ಮರಿಬೇಡ ನನ್ನ ಅವರು ಲಡ್ಕಿ ಅಲ್ಲ ಯಾ ಲಡ್ಕ ಅಯ್ಯೋ ಅವ್ರಿಗೆ ಪಬ್ಬು
अयो कोति नम बेबी डाल मल ताई सौतेली मा सौतेली मा अम्मा दूर इंदी इरतारा नमस्ते मा इवरु नम यजमानरु बॉम्बे नोडक बंदिदीवि री आशीर्वाद तगोळ्ळि नमस्कार नमस्कार मैडम दोड मन का दौड़दे नोड़ता है बंद इन्या मैडम आरती मैडम नोड़क बंदी मैडम राजू आर्थिक बीच में क्या क्या हो गया ओहो और मध्य मध्यस्थे मडक बंदी अरे सर नावे नोड़ता अय्यो नम कण नम नमक अय्यो आरती के मगु हुट्टिदे अरे मेरा राजा बाप बन गया नम राजा अप्प आगिबिट्ट वारा मेरा शेर राजा आरती मैडम गे निन्न मेले ऐने कोप इरबहुदु आद्रे मगुवागिद्ना निन्न हत्र हेळबेकागित्तु ऐन हेळ्तिद्दीय सर्दार हौदु राजा नीनीग तंदे निन्न मगु निन्न तरने मुद्दागिदे अय्यो आरती मैडम मगुन एत्ति आडिस्ता इद्दिद्ना नावु इब्बरु कण्णारे नोड्द्वि ते आगदीना मगने नग हेगो आतीकाश मत नमक राजा मत मगु तलेना तगी याड आरती फ्री आगता मद्वे आता आमले जो मद्वे मास्ती आग भाव जो निन्न कई यह विषय नंगी हर हेलबेड मूर्ख मुठान नन अन्सते दिन नमगे चले हण्चन मुगस ना गा
ರಾಜ ಮತ್ತೆ ಅವನ ಮಗು ಮಡಿಕೇರಿ ಸೇರೋದಕ್ಕೆ ಮುಂಚೆ ಅವರನ್ನ ಮುಗಿಸಬೇಕು. ನಮ್ಮ ರಾಜನ ಮೇಲೆ ನೀನು ಇಲ್ಲಿ ತಪ್ಪನ್ನು ಹೊರಿಸಬೇಡ. ನಾನು ಒಪ್ಪಿಕೊಳ್ತೇನೆ. ಅವನು ಬಡವ, ಅವಿದ್ಯಾವಂತ, ಹೊರಟ, ಹಠಮಾರಿ ಅಂತ. ಆದ್ರೆ ಹೊಟ್ಟೆಲಿ ಬೆಳೀತಾ ಇರೋ ಮಗುನ ಕೊಲೆ ಮಾಡಿಸೋಷ್ಟು ಕಟ್ಟಕ ಅಲ್ಲಮ್ಮ ಅವನು. ಇವತ್ತು ನಿನ್ನನ್ನು ಅವನು ಎಷ್ಟು ಪ್ರೀತಿಸ್ತಾನೆ ಅಂತ ನಿನಗೆ ಗೊತ್ತಿಲ್ಲ. ನಿನ್ನ ಚಿಂತೆಯಲ್ಲಿ ಅವನ ಹೃದಯ ಚೂರು ಚೂರು ಆಗೋಗಿದೆ. ಅಂತವನ ಸಂಬಂಧ ಬೇಡ ಅಂತ ಡೈವರ್ಸ್ ಪೇಪರ್ಗೆ ನಿನ್ನ ಕೈಲಿ ಸಹಿ ಮಾಡಿಸಿದ ಪೇಪರ್ನ ನಿನ್ನ ತಾಯಿ ಸೋದರ ಮಾವ ನಮ್ಮ ಮನೆ ಬಾಗಿಲು ತಂದಿದ್ರು. ಇದನ್ನ ಸುಳ್ಳು ಅಂತ ನಿಮ್ಮ ತಾಯಿನ ಕೇಳು ಕೇಳು ಆರ್ತಿ ಕೇಳು. ನಿನ್ನನ್ನು ಕೊಂದ್ರು ಪಾಪ ತಟ್ಟಲ್ಲ, ಆಸ್ತಿಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಲ್ಲ, ಎಷ್ಟೇ ಬೇಕು ನಿನಗೆ ಕೊಡ್ತೀನಿ. ಆದ್ರೆ ನನ್ನ ಕೊನೆ ಉಸಿರಿರೋವರೆಗೂ ನಿನ್ನ ಮುಖ ನನಗೆ ತೋರಿಸ್ಬೇಡ. ಗೋ ಗೆಟ್ ಔಟ್ ಆಫ್ ಮೈ ಸೈಟ್. ಗೆಟ್ ಔಟ್.
ಬಿಟ್ಬಿಡು ನನ್ನ ಮಗನ್ನ, ನನ್ನ ಮಗನ್ ಬಿಡ್ಲಿಲ್ಲ, ಈ ನಿನ್ ಮಗನ್ ಸಾಯ್ಬಿಡ್ತೀನಿ. ಎಷ್ಟು ದಿವಸ ಅಂತ ಹೆದರೋದು? ನಿನ್ ಮನೆ ಹಂಗೆ ನನ್ನ ತಿಂದಿದ್ ಸಾಕು, ನಿನ್ ಮಗಳ ಮನೆ ಮುರಿದಿದ್ದು ನಾನು, ಅವಳ ಬಾಳಲ್ಲಿ ವಿಷ ಹಾಕಿತ್ತು ನಾನೇ. ಯಾಕೆ ಅಂತ ಕೇಳ್ತೀಯ? ಹಾಗೆ ನಾನು ಮಾಡದೆ ಇದ್ದಿದ್ರೆ ಈ ಆಸ್ತಿ ಎಲ್ಲ ಆರ್ತಿಗೆ ಆ ಟ್ಯಾಕ್ಸಿಗೆ ಅವ್ರು ಬರೆದು ಬಿಡ್ತಿದ್ದೆ, ಆಮೇಲೆ ನಮ್ ಕೈಗೆ ಚಿಪ್ ಕೊಡ್ತಿದ್ದೆ. ಅದಕ್ಕೆ ಹೀಗ್ ಮಾಡಿದ್ದು. ಈಗ ಈ ನಿನ್ನ ವಂಶದ ಕುಡಿನ ಮಣ್ಣಲ್ಲಿ ಹಾಕಿ ಮುಚ್ಚಿ ಬಿಡ್ತೀನಿ. ಹಾಗಾದ್ರೆ ಒಳ್ಳೆ ಮಾತಲ್ಲಿ ನಿನ್ನ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರಿಬೇಕು. ಹೃದಯವುಡದರೆ
ಸಾಳಲಾರೆನು ಹೃದಯ ಒಡೆದರೆ ಆತ್ತಾಳಲಾರೆನು For more updates, like, comment, subscribe to our channel.